ॐ श्री गुरुभ्यो नमः हरिः ओम् ओम् ब्रां ब्रीं ब्रों सः बुधाय नमः ओम् नमो भगवते वासुदेवाय ओम् नमो नारायणाय नमस्कार वीक्षकरे वेलकम टू नक्षत्रनाडी ಬಹಳಷ್ಟು ಮಹಿಳೆಯರು ಜ್ಯೋತಿಷ್ಯದ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಒಂದು ದಿವಸದಲ್ಲಿ ಅನೇಕ ಜನರ ಹತ್ರ ಹೋಗಿ ಶಾಸ್ತ್ರವನ್ನು ಪ್ರತಿನಿತ್ಯ ಅಥವಾ ಪ್ರತಿ ವಾರಕ್ಕೊಂದು ಸತಿ ಅಥವಾ ತಿಂಗಳಿಗೆ ಎರಡು ಸತಿ ತಿಂಗಳಿಗೊಂದು ಸತಿ ಅಥವಾ ಆರು ತಿಂಗಳಿಗೆ ಎರಡು ಸತಿ ಹೋಗ್ತಕ್ಕಂಥ ವಾಡಿಕೆ ಇರ್ತಕ್ಕಂಥವರು ನೀವೇ ಕಲಿತಾಗ ಇನ್ನೂ ಕೂಲಂಕುಷವಾಗಿ ನೀವು ನೋಡಬಹುದು. ಒಬ್ಬ ಮನುಷ್ಯ ಜ್ಯೋತಿಷ್ಯ ಹೇಳ್ತಕ್ಕಂಥ ಒಬ್ಬ ಮನುಷ್ಯ ಇನ್ನೊಬ್ಬ ಬಂದಿರತಕ್ಕಂಥ ಕರ್ತೃ ಯಾರಿರ್ತಾರೆ ಕೇಳ್ತಕ್ಕಂಥ ಕರ್ತೃ ಮೇಲೆ ಕೂಲಂಕುಷವಾಗಿ ಜ್ಯೋತಿಷ್ಯ ಚೆನ್ನಾಗಿ ಗೊತ್ತಿದ್ರು ಕೂಡ ಕೂಲಂಕುಷವಾಗಿ ನೋಡಬೇಕು ಅಂದರೆ ಅವನ ಮನಸ್ಥಿತಿ ಪರಿಸ್ಥಿತಿ ಬಹಳ ಬಲಯುತವಾಗಿರಬೇಕು. ಯಾಕಂದರೆ ಯಾವುದೇ ಮನುಷ್ಯ ಆಗಿರಲಿ ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಮನುಷ್ಯರಿಗೂ ಮನಸ್ಥಿತಿ ಮತ್ತು ಪರಿಸ್ಥಿತಿ ಒಂದೇ ರೀತಿ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ನಾವು ಹೋದಾಗ ಕೆಲವೊಂದು ಸಂದರ್ಭದಲ್ಲಿ ಅವ್ರಿಗಿರ್ತಕ್ಕಂಥ ಮನಸ್ಥಿತಿ ಮತ್ತು ಪರಿಸ್ಥಿತಿಯಲ್ಲಿ ಪರಿಪೂರ್ಣವಾಗಿ ಒಬ್ಬ ಮನುಷ್ಯನ ಜೀವನದಲ್ಲಿ ಏನೇನು ಸಮಸ್ಯೆ ಇದೆ ಅದಕ್ಕೆ ಏನೇನು ಪರಿಹಾರಗಳು ಹೇಳಿದೆ ತಾತ್ಕಾಲಿಕವಾಗಿ ಸ್ವಲ್ಪ ದೋಷ ಇದೆ ಸ್ವಲ್ಪ ಪೂಜೆ ಮಾಡ್ಕೊಳ್ಳಿ ಸ್ವಲ್ಪ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತ ಹೇಳಿ ಶೀಘ್ರವಾಗಿ ಹೇಳಿ ಕಳಿಸ್ತಕ್ಕಂಥದ್ದು ಜ್ಯೋತಿಷ್ಯದ ವಾಡಿಕೆಯಾಗಿದೆ ಈಗ. ಸೊ ಆದ್ದರಿಂದ ಅದನ್ನು ಒಂದು ಭೇದಿಸಿ ಅದನ್ನು ಒಂದು ಪರಿವರ್ತನೆಗೆ ತಗೊಂಬಂದು ಆ ಪರಿವರ್ತನೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಮನೆ ಮನೆಯಲ್ಲಿ ಒಬ್ಬರು ಕಲಿತರೂ ಸಾಕು ಇದರಲ್ಲಿ ಕುಟುಂಬ ಸಮೇತರಾಗಿ ಕಲೀರಿ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ವಾಟ್ಸಪ್ ಲಿಂಕ್ ಮಾಡಿದಾಗ ಅದರಲ್ಲಿ ಝೂಮ್ ಲಿಂಕ್ ಕಳಿಸ್ತೀವಿ, ಝೂಮ್ ಲಿಂಕ್ ಟಚ್ ಮಾಡಿದಾಗ ಪ್ರತಿಯೊಬ್ಬರೂ ಕೂಡ ನನ್ನ ಮಾತುಗಳನ್ನ ಅಲ್ಲಿ ಕೇಳ್ಬೋದು. ಅದು ಲೈವ್ ಆಗಿರುತ್ತೆ, ರೆಕಾರ್ಡೆಡ್ ಯಾವುದೂ ಇರಲ್ಲ. ಅಲ್ಲೇ ಕೂತು ಅಲ್ಲೇ ಕುಟುಂಬ ಸಮೇತರಾಗಿ ನೋಡಿ ಬರ್ಕೊಂಡು ಅಭ್ಯಾಸ ಮಾಡಿ ನಂತರ ನಿಮಗೆ ಆ ಗುಂಪಿನಲ್ಲಿ ಅನೇಕ ಡಿಸ್ಕಷನ್ನು ವಿದ್ಯಾರ್ಥಿಗಳೇ ಮಾಡಿ ಅನುಭವ ಪಡೆದು ನಿಮ್ಮ ನಿಮ್ಮ ಜಾತಕಗಳ ವಿಶ್ಲೇಷಣೆ ಬಹಳ ಸೊಗಸಾಗಿ ಬಂದು ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರಗಳು ಮಾಡಿಕೊಂಡು ಅದರಲ್ಲಿ ಸುಖ ಸಂತೋಷ ನೆಮ್ಮದಿಯನ್ನು ಕಾಣ್ತೀರ. ಇದು ನನ್ನ ಮೂಲ ಉದ್ದೇಶವಾಗಿ ತರಗತಿಗಳನ್ನ ಕಲಿಯಿರಿ ಅಂತ ಹೇಳಿ ಹೇಳ್ತಾ ಇರ್ತೀನಿ. ಕಲಿತಾಗ ಖಂಡಿತ ಅದರಲ್ಲಿ ಸಕ್ಸಸ್ ಇದೆ, ಅದರಲ್ಲಿ ನೆಮ್ಮದಿ ಇದೆ, ಅದರಲ್ಲಿ ಶಾಂತಿ ಖಂಡಿತ ಆಗುತ್ತೆ. ಯಾರಿಗೆ ನೆಮ್ಮದಿ ಕಳ್ಕೊಂಡಿದ್ದೀರಾ, ಯಾರು ಶಾಂತಿ ಇಲ್ಲ ನಿಮ್ಮಲ್ಲಿ, ಖಂಡಿತ ಈ ನಕ್ಷತ್ರನಾಡಿ ಕಲಿತರೆ ಅವೆಲ್ಲವೂ ದೂರ ಆಗಿ ನೆಮ್ಮದಿಯ ಜೀವನ ಖಂಡಿತ ಬರುತ್ತೆ. ನಾವು ಏನನ್ನು ನಿಮಗೆ ಕಳ್ಕೊಂಡಿರ್ತಕ್ಕಂಥದ್ದು ತಗೊಂಡು ಬರದೇ ಇದ್ರು ಕೂಡ ನಕ್ಷತ್ರ ನಾಡಿ ನಿಮಗೊಂದು ದಾರಿದೀಪ ಆಗಿ ಆ ಒಂದು ಕಾರ್ಯ ಅಥವಾ ಆ ಒಂದು ಫಲ ನಡೆಯುತ್ತೋ ಇಲ್ಲವೋ ಅಂತ ಹೇಳಿ ನಿಮಗೆ ಕೂಲಂಕುಷವಾಗಿ ನಿರ್ದಿಷ್ಟವಾಗಿ ಹೇಳಿದಾಗ ಬೇಸರ ಆದರೂ ಕೂಡ ಮನಸ್ಸಿನಲ್ಲಿ ಒಂದು ಧೈರ್ಯ ಖಂಡಿತ ಮೂಡು ಬರುತ್ತೆ. ಅದೇ ಈ ನಕ್ಷತ್ರ ನಾಡಿಯ ಒಂದು ಶಕ್ತಿ ಅಂತ ಹೇಳ್ಬೋದು, ಅದೇ ಈ ನಕ್ಷತ್ರ ನಾಡಿಯ ಒಂದು ಶಕ್ತಿ. ಸೊ ಇವತ್ತು ಕ್ಲಾಸಸ್ ಇದೆ, ಬೆಳಿಗ್ಗೆ ಒಂದು ಕ್ಲಾಸ್ 10 ಗಂಟೆಯಿಂದ 12 ಗಂಟೆ. ಕಾಲ್ ಮಾಡಿ ರಿಜಿಸ್ಟರ್ ಮಾಡಿ. ನಮ್ಮ ಕರೆಗಳು ಕರ್ನಾಟಕದಾದ್ಯಂತ ಬಹಳಷ್ಟು ಕರೆಗಳು ಬರೋದ್ರಿಂದ ವಾಟ್ಸ್ಯಾಪಲ್ಲಿ ನೀವು ಹಾಕ್ಬಿಟ್ರೆ ಖಂಡಿತ ಒಂದು ಇಬ್ಬರಿಗೆ ವಾಟ್ಸ್ಯಾಪ್, ಎಲ್ಲರಿಗೂ ಈಗ ವಾಟ್ಸ್ಯಾಪ್ ಇದ್ದೇ ಇದೆ, ಕೆಳಗಿರ್ತಕ್ಕಂಥ ಎಲ್ಲ ನಂಬರಲ್ಲೂ ವಾಟ್ಸ್ಯಾಪ್ ಇದೆ. ಆ ವಾಟ್ಸ್ಯಾಪಲ್ಲಿ ಕೆಲ ಈ ಒಂದು ತರಗತಿಗಳ ಬಗ್ಗೆ ವಿಚಾರ ಯಾರು ಫೋನ್ ಎತ್ತಾ ಇಲ್ಲ ಮಾಡ್ತಾ ಇಲ್ಲ ಅಂತ ಅದು ಬಂದೇ ಬರುತ್ತೆ, ಮನುಷ್ಯನ ಸಹಜ ಗುಣ. ನನಗೆ ಒಂದು ಕಾಲ್ ತಗೊಂಡು ಬೆಳಗಿಂದ ಸಾಯಂಕಾಲ ಒಂದು 600 ಕಾಲ್ ಬಂದ್ಬಿಟ್ರೆ ಮೊದಲು 2 ದಿವಸ ಹೊಸ ಕೆಲಸ ಅಂತ ಮಾಡ್ತೀನಿ. ಒಂದು ವಾರ ಆದಮೇಲೆ ನನಗೆ ಮನಸ್ಸಿದ್ದಾಗ ಎತ್ತೀನಿ, ಮನಸ್ಸಿಲ್ಲದೆ ಇದ್ದಾಗ ಇಡ್ತೀನಿ. ಅದು ಮನುಷ್ಯನ ಸಹಜ ಗುಣ. ಆದರೂ ಕೂಡ ನಮ್ಮಲ್ಲಿ ಯಾರು ನಂಬರ್ಗಳಿರುತ್ತೆ ಅವ್ರು ಯಾರೂ ಕೂಡ ನಮ್ಮ ಕೆಲಸದವರಲ್ಲ, ಅವರೆಲ್ಲ ನಮ್ಮ ವಾಲಂಟಿಯರ್ಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು. ಅಲ್ಲಿರ್ತಕ್ಕಂಥವರೆಲ್ಲ ವಿದ್ಯಾರ್ಥಿಗಳೇ, ವಾಲಂಟಿಯರ್ಸ್ ಅಂತ ಹೇಳ್ತೀನಿ. ನಿಮ್ಮ ಸ್ಟಾಫು ಅಂತ ನಮಗೆ ಮೆಸೇಜ್ ಮಾಡ್ತಾನೆ ಇರ್ತೇನೆ. ನೋ, ಯಾವುದು ಸ್ಟಾಫ್ ಇಲ್ಲ ನಮಗೆ. ನಾನು ವಾಲಂಟಿಯರ್ಗೆ ಯಾರು ಬಂದಿದ್ದಾರೆ ಅವರು ಕೂಡ ಜ್ಯೋತಿಷ್ಯ ಕಲಿತು ಹೈಯರ್ ಕ್ಲಾಸ್ ಮಾಡಿ ಇಲ್ಲಿ ಸೇವೆ ಮಾಡೋಕ್ಕೆ ಒಂದು 10-12 ಸಿಬ್ಬಂದಿಗಳಿದ್ದಾರೆ. ಸೊ ಅವರು ಕೂಡ ಸಾಧ್ಯವಾದಷ್ಟು ಸೇವೆ ಅಂತ ಬಂದಿರೋರು. ಸೊ ಫೋನ್ ಎತ್ತಿದ್ದಾರೆ,
ನನ್ನ ಇದಕ್ಕೆ ಒಂದು ಒಂದು ಸೊಲ್ಯೂಷನ್ ಅಂತ ಏನು ಹೇಳ್ತೀವಿ ಅಥವಾ ಒಂದು ಪರಿಹಾರ ಏನು ಅಂತಂದರೆ ಬೆಸ್ಟ್ ಕಾಲ್ ಮಾಡಿದ್ರೆ ಎತ್ತಿಲ್ವಾ ಒಂದು ಮೆಸೇಜ್ 3-4 ನಂಬರ್ ಸೇವ್ ಮಾಡ್ಕೊಳ್ಳಿ, ನಕ್ಷತ್ರಾಣಿ 1, ನಕ್ಷತ್ರಾಣಿ 2, ನಕ್ಷತ್ರಾಣಿ 3 ಅಂತ ಸೇವ್ ಮಾಡ್ಕೊಳ್ಳಿ. ವಾಟ್ಸ್ಆ್ಯಪ್ ಕಳಿಸಿ, ಕ್ಲಾಸ್ ಸೇರ್ಕೋಬೇಕು, ಅದಕ್ಕೆ ಏನು ಡೀಟೇಲ್ಸ್ ಹೇಳಿ ಎಲ್ಲ ಹೇಳಿ ಅಂತ ವಾಟ್ಸ್ಆ್ಯಪ್ ಕಳಿಸಿ, ಒಂದು 10-15 ನಿಮಿಷ ನಿಮಗೆ ವಾಪಸ್ ಕಾಲ್ ಬರುತ್ತೆ, ಖಂಡಿತ ಬರುತ್ತೆ. ಯಾಕಂದರೆ ವಾಟ್ಸ್ಆ್ಯಪಲ್ಲಿ ಇದ್ದಾಗ ಅದನ್ನು ನೋಡ್ತಾರೆ, ಒಬ್ಬರದ್ದು ಯಾರು ನಂಬರ್ ಮಾಡ್ತಾರೆ ಸೇವ್ ಮಾಡ್ಕೊಳ್ತಾರೆ, ಕಾಲ್ ಬರುತ್ತೆ. ಈ ಕಾಲ್ ಮಾಡೋದ್ರಲ್ಲಿ ಯಾರ ಹತ್ರ ಇನ್ನೊಂದು ಕೆಲಸ ಮಾಡ್ತಾಯಿರ್ತಾರೆ, ಯಾಕಂದರೆ ಎರಡು ಫೋನ್ ಇರುತ್ತೆ, ಒಬ್ಬರು ಇನ್ನೊಂದು ಕೆಲಸ ಮಾಡ್ತಾಯಿರ್ತಾರೆ. ಮತ್ತು ಇದು ಯಾಕಂದರೆ ನನ್ನ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ ಯಾರು ಎತ್ತಾ ಇಲ್ಲ ಯಾರೂ ಎತ್ತಲ್ಲ, ಏನು ಹತ್ರದ್ದೇನು ಕಾ ಇದು ಯೂಸ್ ಮಾಡಬೇಕು, ಸ್ವಲ್ಪ ಒಂಚೂರು ಇದು ಸ್ವಲ್ಪ ಯೂಸ್ ಮಾಡ್ರೆ ಗೊತ್ತಾಗುತ್ತೆ. ಏನು ಹೌದು ಇರುತ್ತೆ ಕಾಲ್ ಸೆಂಟ್ರ್. ಈಗ ನಮ್ಮದು ಬೇಡ, ನಿಮಗೆ ನಿಮ್ಮ ಬ್ಯಾಂಕಲ್ಲಿ ಏನಾದ್ರು ಸಮಸ್ಯೆ ಬಂದಿದ್ರೆ, ಬ್ಯಾಂಕಲ್ಲಿ ಏನಾದ್ರು ಸಮಸ್ಯೆ ಬಂದಿರುತ್ತೆ, ಕಾಲ್ ಸೆಂಟರ್ ಕಾಲ್ ಹೊಡಿತೀರಾ? ಸಾಧ್ಯವಾದಷ್ಟು ಅವರು ಕಾಲ್ ಸೆಂಟರ್ ಕೊಡೋದೇ ಇಲ್ಲ. ಅಲ್ಲೇ ನಿಮಗೆ ಐ ವಿ ಆರ್ ಅಂತ ಕರೀತಾರೆ, ಇಂಟರಾಕ್ಟಿವ್ ವಾಯ್ಸ್ ರೆಸ್ಪಾನ್ಸ್ ಅಂತ ಕರೀತಾರೆ, ಐ ವಿ ಆರ್ ಅಂತ ಕರೀತಾರೆ. ಐ ವಿ ಆರಲ್ಲೇ ನಿಮಗೆ ಒಂದನ್ನು ಪ್ರೆಸ್ ಮಾಡಿ, ನಿಮಗೆ ಏನಾದ್ರು ಬ್ಯಾಲೆನ್ಸ್ ಗೊತ್ತಾಗಬೇಕು ಅಂದರೆ ಎರಡನ್ನು ಪ್ರೆಸ್ ಮಾಡಿ, ನಿಮಗೇನಾದರೂ ಕಳೆದೋಗಿದ್ರೆ 3 ಪ್ರೆಸ್ ಮಾಡಿ, ಹಂಗೆ ಆಟೋಮೆಟಿಕ್ಕು. ನಿಮಗಿಲ್ಲ ತೀರಾ ಎಲ್ಲ ಇದೆಲ್ಲ ಬಿಟ್ಟು ನಿಮಗೆ ಕಸ್ಟಮರ್ ಕೇರ್ ಅವರೇ ಸಿಗಬೇಕು ಅಂದರೆ ಅದು ಯಾವುದೋ ಒಂದು ನಂಬರ್ ಪ್ರೆಸ್ ಮಾಡಿ ಅಂತಾರೆ. ಆ ನಂಬರ್ ಪ್ರೆಸ್ ಮಾಡಿದಾಗ ಭಾಳಷ್ಟು ನೀವು ಕಾಯಬೇಕಾಗಿದೆ, ಇಟ್ಕೊಂಡೇ ಇರ್ತೀರ, ಕಾಯಬೇಕಾಗಿದೆ. ಎಷ್ಟೋ ಜನ 10 ನಿಮಿಷನೂ ಇಟ್ಕೊಂಡು ಕಾಯ್ತಾ ಇದ್ದಾರೆ, ಆಮೇಲೆ ಅದಕ್ಕೆ ಕ್ಷಮೆ ಕೇಳ್ತಾರೆ ಭಾಳಷ್ಟು ಲೋಡ್ ಇತ್ತು ಅಂತ. ಅವರೆಲ್ಲ 100 ಜನಗಳನ್ನ ಇಟ್ಕೊಂಡು ಬ್ಯಾಂಕ್ ಅವರು ಈ ರೀತಿ ಒಂದು ಸೇವೆಯನ್ನು ಮಾಡ್ತಾ ಇರ್ತಾರೆ. 100 ಜನ ಟೆಲಿಕಾಲರ್ಸ್ ಇರ್ತಾರೆ ಬ್ಯಾಂಕ್ ಅಂದರೆ, ಅದಕ್ಕೆ ಸಾಕಷ್ಟು ಬಂಡವಾಳ ಎಲ್ಲ ಇರುತ್ತೆ, ಅವ್ರಿಗೆ ಹಣನೂ ಹಂಗೆ ಇರುತ್ತೆ. ನಾನು ಒಬ್ಬ ಸಿಂಗಲ್ ಮನುಷ್ಯ. ಸೊ ಇಲ್ಲಿ ನೀವು ಆ ರೀತಿ ಸರ್ವಿಸ್ ಎಕ್ಸ್ಪೆಕ್ಟ್ ಮಾಡೋದು ಸ್ವಲ್ಪ ಆಲೋಚನೆ ತರೋದು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಆಲೋಚನೆ ಮಾಡಬೇಕು. ಯಾಕೆ ಕಾಲೇ ಸಿಗಲ್ಲ, ಫೋನೇ ಎತ್ತಲ್ಲ, ಇಲ್ಲ ನೀವು ಆಲೋಚನೆ ಮಾಡಿ. ಯಾಕಂದರೆ ಇಲ್ಲಿ ನಮ್ದು ಯಾವುದೋ ಗ್ರೂಪ್ ಇಲ್ಲ, ದೊಡ್ಡ ಸಂಸ್ಥೆ ಇಲ್ಲ ಅಥವಾ ಶಾಖೆಗಳಿಲ್ಲ ಕರ್ನಾಟಕ ಪೂರ್ತಿ. ಒಂದು ಸಣ್ಣ ಒಂದು ಸಂಸ್ಥೆ ಥರ ಇದೆ, ವಿದ್ಯಾಸಂಸ್ಥೆ ಥರ ಇದೆ. ನಾನು ಇದಕ್ಕೆ ಒಂದು ಸಜೆಷನ್ ಏನು ಅಂದರೆ, ನಮ್ಮದು ಎಲ್ಲ ನಂಬರ್ಗಳು ವಾಟ್ಸ್ಆ್ಯಪ್ ಇರೋದ್ರಿಂದ ವಾಟ್ಸ್ಆ್ಯಪ್ ಮಾಡಿ, ಖಂಡಿತ ಆರಾಮಾಗಿ ಸಿಗ್ತೀರ, ಏನು ಚಿಂತೆ ಇಲ್ಲ. ಸ್ವಲ್ಪ ನಿಧಾನ ಆದರೂ ಆಗ್ಬೋದು, ನಾವು ಮಿಸ್ ಆಗಲ್ಲ. ಕಾಲ್ ಆದರೆ ಮಿಸ್ ಆಗ್ಬಿಡುತ್ತೆ, ಯಾಕಂದರೆ ಹಿಂದಿಂದೆ ಸಾಕಷ್ಟು ಕಾಲ್ ಸುಮ್ಮನೆ ಕಾಲ್ ಮಾಡ್ತಾರೆ. ಗುರುಜಿ ಇದರ ಕೊಡಿ ನಮಗೆ ಕಾಲ್ಗಳು. ಫಸ್ಟು 25 ಕಾಲ್ಗಳು ಬಂದರೆ 5 ಕಾಲು ನಮ್ಮ ಬೇರೆ ಬೇರೆದಕ್ಕೆ ವಿಚಾರಗಳು ಕೇಳಿದ್ರೆ, ಇನ್ನು 20 ಕಾಲು ಗುರೂಜಿ ಕನೆಕ್ಟ್ ಮಾಡಿ ನಾವೇನೋ ಈಗ ಕೇಳಬೇಕು. ನಾನೊಂಥರ ಟೆಲಿಫೋನ್ ಬೂತ್ ಆಗಿಬಿಟ್ಟಿದ್ದೀನಿ, ಟೆಲಿಫೋನ್ ಆಪರೇಟರ್ ಆಗಿಬಿಟ್ಟಿದ್ದೀನಿ. ನಮ್ಮ ಆಯುಷ್ ಚಾನಲ್ಗೆ ಅಂದಾಜು ಮಿನಿಮಮ್ 1,000 ಕಾಲ್ಸ್ ಬರುತ್ತೆ. 1,000 ಕಾಲ್ಸ್ ಅಂದರೆ ಏನು ಸಾಮಾನ್ಯವೇ? ಇಲ್ಲಿ ನಾನು ತಗೊಳ್ತಕ್ಕಂಥದ್ದೊಂದು 10-12 ಅದು ಸ್ಪೀಡಾಗಿ ಹೇಳಿ. ಯಾವ ಒಂದು ವಾಹಿನಿಲೂ ಕೂಡ, ಈ ಒಂದು ವಾಹಿನಿಲೇ ನಿಮಗೆ ಪರಿಹಾರ ಕೊಡ್ತಕ್ಕಂಥದ್ದು ಯಾವ ವಾಹಿನಿ ಇಲ್ಲ, ಅದು ಆಯುಷ್ ಟಿವಿ 8-9, ಹಾಗೆ ಸಂಜೆ 9:30-10:30 ಈ ಎರಡು ಕಾರ್ಯಕ್ರಮದಲ್ಲೇ ನಿಮಗೆ ಕಾಲ್ ತಗೊಂಡ್ರೆ ಅದಕ್ಕೆ ಸಣ್ಣ ಪರಿಹಾರ, ಮಂತ್ರ ಇದ್ರೆ ಮಂತ್ರ, ದಾನ ಇದ್ರೆ ದಾನ, ಯಾವ ಸಮಯದಲ್ಲಿ ಸರೋಗುತ್ತೆ. ಇನ್ನೆಲ್ಲವೂ ಕೂಡ ಅವರು ಹೆಚ್ಚಿಗೆ ಕಾಲ್ ತಗೊಳ್ಳಲ್ಲ, ಯಾಕಂದ್ರೆ ಅಲ್ಲಿ ಪರಿಹಾರ ಕೊಡುವ ಒಂದು ಸಂದರ್ಭ ಬಂದ್ಬಿಡುತ್ತೆ. ಕಥೆಗಳು ಹೇಳ್ತಾ ಕೂತಿರ್ತಾರೆ, ದೋಷಗಳು ಹೇಳ್ತಾ ಕೂತಿರ್ತಾರೆ. ಸೊ ನಮ್ಮಲ್ಲಿ ಆ ಥರ ಇಲ್ಲ. ಸೊ ಅದಕ್ಕೆ ಈ ಒಂದು ಕ್ಷೇತ್ರಕ್ಕೆ, ಈ ಒಂದು ಪ್ರೋಗ್ರಾಮ್ಗೆ ಹೆಚ್ಚಿನ ಕಾಲ್ ಬರೋ ಕಾರಣವೇ ಅದು. ಯಾಕಂದರೆ ದಿನೇಶ್ ಗುರುಜಿಯವರು ಡೇಟ್ ಆಫ್ ಬರ್ತ್ ಹೇಳ್ತಾರೆ, ಕೇಳ್ತಾರೆ, ಅದಕ್ಕೊಂದು ಪರಿಹಾರ ಕೊಡ್ತಾರೆ, ಇಂಥ ಟೈಮ್ ಆಗುತ್ತೆ ಹೋಗಿ ಅಂತ ಹೇಳ್ತಾರೆ. ಅವರ ಬಾಯಲ್ಲೂ ಒಂದು ದಿವಸನೂ ನಮ್ಮ ಕಚೇರಿಗೆ ಬನ್ನಿ ಅಂತ ಕರೆದಿಲ್ಲ. ಇದು ನನ್ನ ರೂಲ್. ನೀವು ನಮಗೆ ಇಲ್ಲಿ ಕಾಲ್ ಮಾಡಿದ್ದೀರಾ ಅಂದರೆ ಇಲ್ಲಿ ಪರಿಹಾರಕ್ಕೆ ಕಾಲ್ ಮಾಡಿರ್ತೀರ, ಕಚೇರಿಗೆ ಬನ್ನಿ. ನಾನಿದನ್ನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ನೀವು ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಆ್ಯಪ್ ನೋಡಿಕೊಂಡು ಹೇಗೆ ನಾವು ಇದನ್ನು ಕಲಿಬೋದು ಅಂತ ಆಸೆ ಹುಟ್ಟಲಿ ಅಂತ ಹೇಳಿ ಉಚಿತವಾಗೇ ವಾಹಿನಿ ಮುಖಾಂತರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟಕ್ಕೆ ಸರ್ವಿಸ್ ಅಂತ ಹೇಳ್ತಾರ, ಸರ್ವಿಸ್ ರಿಲೇಟೆಡ್ ಆದರೂ ತಗೊಳ್ಳಿ, ಹೇಗಾದ್ರೂ ತಗೊಳ್ಳಿ, ಇದು ಮಾಡ್ತಾ ಇದ್ದೀನಿ. ಆದರೆ ನೀವುಗಳು ಯಾರ್ಯಾರು ನಮ್ಮ ಹತ್ರ ಕೇಳಿದಿರಾ, ಒಂದು ಗುರು ಹತ್ರ ಕೇಳಿದಿರಾ, ಒಂದು ಆಲೋಚನೆ ಮಾಡಿ. ಗುರು ಹತ್ರ ಒಂದು ಪರಿಹಾರ ಕೇಳ ಆದ ನಂತರ ಏನಾದರೂ ಅವ್ರಿಗೆ ಮಾಡಬೇಕು ಅಂತಂದರೆ ಖಂಡಿತ ಕ್ಲಾಸಿಗೆ ಸೇರಿ ಮೊದಲು ಅಂತ ಒಂದು ಸಜೆಷನ್ ಮಾಡ್ತೀನಿ. ಎರಡನೇದು ನಕ್ಷತ್ರನಾಡಿ ಪ್ರೋಗ್ರಾಮ್ ನೋಡಿ ಅಂತ ಹೇಳಿ ಸಜೆಸ್ಟ್ ಮಾಡ್ತೀನಿ. ಸಾಕಷ್ಟು ಪ್ರತಿನಿತ್ಯ ಅನೇಕ ವಿಧವಾಗಿರ್ತಕ್ಕಂಥ ಸಲಹೆ ಟಿಪ್ಪಣಿಗಳನ್ನ ಕೊಡ್ತಾನೆ ಬಂದಿದ್ದೀನಿ. ಯೂಟ್ಯೂಬಲ್ಲಿ 1,100 ವಿಡಿಯೋಗಳಿದೆ. 1,100 ವಿಡಿಯೋಗಳಲ್ಲಿ
ಕನಿಷ್ಠ ಪಕ್ಷ 800 ವಿಡಿಯೋಗಳಲ್ಲಿ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಪರಿಹಾರಗಳು ಕೂಡ ಸಾಧ್ಯವಾದಷ್ಟು ಅಲ್ಲಿ ಕೊಟ್ಟಿದ್ದೀನಿ. ಅನೇಕರು ಇವತ್ತು ನಮ್ಮನ್ನು ಹೊಸದಾಗಿ ನೋಡಿದಾಗ 1000 ವಿಡಿಯೋ ನೋಡಿರೋರು ಬಂದು ಹೇಳ್ತಾರೆ, ಸರ್ ಅದು ಫಸ್ಟಿಂದ ನೋಡ್ಕೊಂಬಂದಿದ್ದೀನಿ ಅಂತ ಹೇಳ್ತಾರೆ. ಸೊ ಈ ರೀತಿ ಇರಬೇಕಾದ್ರೆ ಈ ಒಂದು ಕಾರ್ಯಕ್ರಮ ಬೇರೆ ಕಡೆಯೆಲ್ಲ ನೀವು ಪೂಜೆ ಪುನಸ್ಕಾರಗಳು ಪೂಜೆ ಮಾಡ್ತಕ್ಕಂಥದ್ದು ಎಲ್ಲ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬೆಳಿಗ್ಗೆ 8-9 ನೀವು ನೋಡ್ತಾ ಇರ್ತೀರ. ಬಟ್ ಇಲ್ಲಿ ನಾವು ನಿಮ್ಮ ಮನೆ ಮತ್ತು ನಿಮ್ಮ ಮನ ಮುಟ್ಟತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ. ಸೊ ಇದನ್ನು ಬೆಳೆಸಬೇಕು ಅಂತಂದರೆ ಹೆಚ್ಚು ಜನಕ್ಕೆ ಹೇಳಿ. ಯಾಕಂದರೆ ಇವತ್ತು ಜ್ಯೋತಿಷ್ಯ ಯಾರ್ಯಾರು ಕಲಿಯಕ್ಕೆ ಬರ್ತಾರೆ 4 ಜನಕ್ಕೆ ಹೇಳಿಬಿಟ್ಟು ಬರಲ್ಲ, ಸಾಧ್ಯನೂ ಇಲ್ಲ, ಅಲ್ಲಿ ಗೊತ್ತಿಲ್ಲದೇ ಬರೋದು. ನಾನು ಇನ್ನೊಬ್ರಿಗೆ ಹೇಳೋದಿಲ್ಲ, ನಮ್ಮ ಮನೇಲಿರೋರ್ಗೂ ಹೇಳೋದಿಲ್ಲ. ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಮ್ಗೆ ಯಜಮಾನ್ರು ಹೇಳಲ್ಲ ನಾನು ಜ್ಯೋತಿಷ್ಯ ಕಲಿತಾ ಇದ್ದೀನಿ ಅಂತ. ಆ ಯಜಮಾನ ಇದೆಲ್ಲ ಕಲಿಯೋದ್ರಿಂದ ಏನು ಪ್ರಯೋಜನ? ಅವರೊಂಥರ ಬುದ್ಧಿ, ಅದು ನಾವೇನು ಆ ಲೆವೆಲ್ಗೆ ಹೋಗ್ಬಿಟ್ಟು ನಾವು ಹೇಳೋಕ್ಕಾಗಲ್ಲ, ಗೈಡ್ ಮಾಡೋಕ್ಕಾಗಲ್ಲ. ಅದು ಅನೇಕ ಜನರು ಈ ಜ್ಯೋತಿಷ್ಯ ಕಲಿಯಕ್ಕೆ ಬರ್ತಾ ಇದ್ದಾರಲ್ಲ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿರ್ತಕ್ಕಂಥ ಒಂದು ವೇದದಲ್ಲ ಅಂಗ ಆಗಿರ್ತಕ್ಕಂಥ ಈ ಜ್ಯೋತಿಷ್ಯ ಕಲಿಬೇಕು ಅಂದರೆ ಕದ್ದು ಮುಚ್ಚಿ ಕಲಿಯೋ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ಅಂದರೆ ಮುಂದೆ ಯೋಚನೆ ಮಾಡಿ, ಇನ್ನು ಹಿಂದೂ ಧರ್ಮ ಉಳಿಯೋಕ್ಕೆ ಸಾಧ್ಯನಾ? 4 ಜನಕ್ಕೆ ನಾನು ಜ್ಯೋತಿಷ್ಯ ಕಲಿತಾ ಇದ್ದೀನಿ ಅಂತ ಹೋಗಿ ಹೇಳಿದ್ರೆ ಅದು ಹೆಮ್ಮೆಯ ವಿಚಾರ ಆಗಬೇಕಾಗಿರ್ತಕ್ಕಂಥದ್ದು ಅವಮಾನದ ವಿಚಾರವರೆಗೂ ಬಂದಿದೆ ಅಂತಂದರೆ ಆಲೋಚನೆ ಮಾಡಿ. ಏನಾಗಿದೆ ನಿನಗೆ, ಏನು ಸಮಸ್ಯೆ ಆಗಿದೆ ಅಂತ ಮೊದಲು ಕೇಳ್ತಾರೆ. ಇನ್ನೊಂದು, ತೀಕ್ಷಣವಾಗಿ ನಿನಗೇನು ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ಹೇಳ್ತಾರೆ. ಅದೇ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಲಾಸ್ ಮಾಡಿದಾಗ ನಿಂಗೆ ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ಅದೇ ಮನುಷ್ಯರು ಬಂದು ಅಲ್ಲಿ ಹೇಳಲ್ಲ. ಯಾವುದೋ ಒಂದು ಸಂಬಂಧ ಹೋಗ್ಬಿಟ್ಟು ನೀವು ಮದುವೆ ಮಾಡಿಕೊಂಡು ಅದರಲ್ಲಿ ಸಾಕಷ್ಟು ಸಮಸ್ಯೆ ಎದುರಾಗಿ ಬಂದಾಗ ನಿಮಗೇನು ಮಾಡೋಕ್ಕೆ ಕೆಲಸ ಇರಲಿಲ್ವಾ, ಇದಕ್ಕೆ ಹೋಗಿ ಈ ಸಂಬಂಧ ನಾವು ಹುಡ್ಕೊಂಬಂದಿರಂತ ಏನು ಗೊತ್ತಿರುತ್ತಾ, ಕನಸ್ಕೊಂಡಿರ್ತೀವ. ಸೊ ಮಾತುಗಳು ಹೆಚ್ಚು ಮಾತಾಡ್ತಾರೆ, ಅದು ಬುಧನ ಅಂಶ. ಒಂದು ಮಾತು ಹೇಳ್ತೀನಿ ಕೇಳಿ, ಯಾರು ನೀವು ಕಿವಿಗಳು ಕೇಳ್ಕೊಳ್ತಿರಲ್ಲ, ನಿಮ್ಮ ಸಂಬಂಧಿಕರು ನಿಮ್ಮ ಸ್ನೇಹಿತರು ಅವರೆಲ್ಲ ಬುಧನ ಅಂಶ. ಬುಧನ ಜ್ಯೋತಿಷ್ಯದಲ್ಲಿ ಕಪಟ ಅಂತಲೇ ಕರೆದಿರೋದು. ಅವನಿಗೆ ಹೆಚ್ಚಾಗಿ ಸೂರ್ಯನ ಹತ್ರನೇ ಕೂರ್ಸಿರ್ತಾರೆ, ಶಾಸ್ತ್ರದ ಪ್ರಕಾರನೂ ಹೌದು, ವೈಜ್ಞಾನಿಕ ಪ್ರಕಾರನೂ ಹೌದು. ಸೂರ್ಯನ ಬಿಟ್ಟು ಅವನೆಲ್ಲೂ ಆಚೆ ಈಚೆ ಹೋಗಲ್ಲ. ಯಾರದೇ ಜಾತಕ ಸೂರ್ಯನ ಹಿಂದೆ ಮುಂದೆ ಜೊತೆಯಲ್ಲೇ ಇರ್ತಾನೆ. ಪ್ರಪಂಚದಾದ್ಯಂತ ಕೋಟ್ಯಾಂತರ ಜಾತಕ ತಗೊಂಬಂದು ಹಾಕಿದ್ರು ಕೂಡ ಬುಧ ಸೂರ್ಯನ ಜೊತೆಯಲ್ಲೇ ಇರ್ತಾನೆ ಅವ್ರ ಜಾತಕದಲ್ಲಿ, ಅಥವಾ ಹಿಂದೆ ಮುಂದೆ ಅಷ್ಟರ ಮೇಲೆ ಹೋಗಲ್ಲ, ಅವನು ಸೂರ್ಯನ ಕಂಟ್ರೋಲಲ್ಲೇ ಇರ್ತಾನೆ. ಇದು ವೈಜ್ಞಾನಿಕವಾಗಿ ಹೇಳಬೇಕು ಅಂತಂದರೆ ಇದನ್ನು ಇನ್ಫೀರಿಯರ್ ಪ್ಲಾನೆಟ್ಸ್ ಅಂತ ಕರೀತಾರೆ. ಇನ್ಫೀರಿಯರ್ ಪ್ಲಾನೆಟ್ಸ್ ಟೆನ್ ಟು ಬಿ ಟುಗೆದರ್ ಅಂತ ಕರೀತಾರೆ, ಮತ್ತು ಎಕ್ಸ್ಟೀರಿಯರ್ ಪ್ಲಾನೆಟ್ಸ್ ಟೆನ್ ಟು ಬಿ ಅವೇ ಫ್ರಮ್ ಸರ್ಟನ್ ಪ್ಲಾನೆಟ್ಸ್ ಅಂತ ಕರೀತಾರೆ. ವೈಜ್ಞಾನಿಕವಾಗೂ ಹೇಳ್ತಾ ಇದ್ದೀನಿ, ಶಾಸ್ತ್ರದಲ್ಲೂ ಹೇಳ್ತಾ ಇದ್ದೀನಿ, ಬುಧ ಸೂರ್ಯನ ಬಿಟ್ಟು ಹೋಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸೂರ್ಯ ಬುಧನ ಕಂಟ್ರೋಲ್ ಮಾಡ್ತಾ ಇರ್ತಾನೆ. ಬುಧ ಯಾವಾಗಲೂ ಕೂಡ ಕನ್ನಿಂಗೆ ಪ್ಲಾನೆಟ್ಟು, ಅದನ್ನು ಒಂಟಿಯಾಗಿ ಬಿಟ್ಬಿಟ್ರೆ ಅದು ನಾಶನ ಮಾಡಿಬಿಡುತ್ತೆ. ಈ ಒಂದು ಜನಮರಳೋ ಜಾತ್ರೆ ಮರಳೋ ಅಂದರೆ ಬುಧಾನೇ. ಅದು ವೆರಿ ಒನ್ ಆಫ್ ದಿ ವೆರಿ ಇಂಟೆಲಿಜೆಂಟ್ ಪ್ಲಾನೆಟ್, ಏಟ್ ದಿ ವೆರಿ ಡೇಂಜರಸ್ ಪ್ಲಾನೆಟ್ ಅಂದರೆ ಬುಧ. ಸಾಕಷ್ಟು ಜನ ಈ ಸೂಸೈಡ್ಗಳು ಮಾಡ್ಕೊಳ್ತಾರೆ, ಆತ್ಮಹತ್ಯೆಗಳು ಮಾಡ್ಕೊಳ್ತಾರೆ, ಮನಸ್ತಾಪಗಳು ಮಾಡ್ಕೊಳ್ತಾರೆ. ಇದಕ್ಕೆ ಮೂಲ ಮೊದಲ ಗ್ರಹ ಬುಧಾನೆ. ಆ ಮಾತಿನಿಂದ ಚುಚ್ಚುಮಾತಿನಿಂದ ಹೋಗಿ ಯಾರೋ ಒಬ್ಬರು ಏನೋ ಒಂದು ಅಚಾತುರ್ಯ ಮಾಡ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಮನಸ್ತಾಪಗಳು ಬಂದು ದೂರ ಹೋಗ್ತಕ್ಕಂಥ, ಇದೆಲ್ಲ ಟ್ರಿಗರ್ ಆಗದೆ ಈ ಬುಧನಿಂದ. ಸೊ ಆ ನಮ್ಮ ಜ್ಯೋತಿಷ್ಯ ಶಾಸ್ತ್ರಕ್ಕೂ ಅದು ಬುಧ ಒಂದು ಕಂಟಕನೇ. ಬುಧಗ್ರಹದಿಂದ ಜ್ಯೋತಿಷ್ಯ ಕಲಿತರೂ ಕೂಡ, ಬುಧಗ್ರಹ ಇದ್ದರೂ ಕೂಡ ಜ್ಯೋತಿಷ್ಯ ಕಲಿತೀವಿ ಅಂತ ಹೇಳ್ತೀವಿ. ಯಾಕಂದರೆ ವರ್ಡ್ ಆಫ್ ಮೌತ್ ಅಲ್ಲಿ ಇಂಪಾರ್ಟೆಂಟು. ಒಂಥರ ಡಬಲ್ ಎಚ್ ಸ್ವರ್ಡ್ ಅನ್ನೋದು ಬುಧ. ಈ ಬುಧಗ್ರಹ ಜ್ಯೋತಿಷ್ಯ ಕಲಿಯಕ್ಕೆ ಬರಬೇಕಾದ್ರೂ ನಿಮಗೆ ಕಾಲಿಡ್ದಿರ್ತಾರೆ ಸಾಕಷ್ಟು ಜನ. ನಿನಗೆ ಮಾಡೋಕ್ಕೆ ಕೆಲಸ ಇಲ್ವಾ, ಅದೇನೋ ಕಲಿತೀಯ, ಅದು ಬುಧನ ಒಂದು ಅಂಶ ನಿಮ್ಮಲ್ಲಿ ಬಂದಿರುತ್ತೆ. ನೀವಾಗ ನೀವು ಹೇಳಿದ್ರು ನಿಮ್ಮಲ್ಲೂ ಕೆಟ್ಟು ಬುಧ. ಬುಧ ಯಾರಿಗೆ? 3ನೇ ಮನೇಲಿ, 6ನೇ ಮನೇಲಿ, 8ನೇ ಮನೇಲಿ, 12ನೇ ಮನೇಲಿ. 3, 6, 8, 12ನೇ ಮನೇಲಿ ಇದ್ದರೆ ಅವರಲ್ಲಿ ಸ್ವಲ್ಪ ಕಪಟತನ, ಮತ್ತು ಇನ್ನೊಬ್ಬರಿಗೆ ಕಾಲಿಳಿತಕ್ಕಂಥ ಬುದ್ಧಿ, ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡ್ಕೋಬೋದು. ಅದರಲ್ಲಿ ರಾಹು ಕೂಡ ಇದೇ ಜಾಗದಲ್ಲಿ ಕೂತ್ಕೊಂಡ್ರೆ ಸೇಮ್ ಕೆಲಸ ಮಾಡ್ತಾನೆ. ರಾಹುನು ಒಂದು ಅದೇ ಥರನೇ, ಅವನು ನೆಗೆಟಿವ್ ಪ್ರಚಾರ. ಅವನು ರಾಹು ಪಾಸಿಟಿವ್ ಇದ್ದಾನೆ, ರಾಹು ನೆಗೆಟಿವ್ ಇದ್ದಾನೆ.
ಈ ಬುಧ ಮತ್ತೆ ರಾಹು ಇವರಿಬ್ರದ ಕೆಲಸ ಅದೇನೆ, ಕಿತಾಪತಿ ಮಾಡ್ತಕ್ಕಂತ ಕೆಲಸ. ಅವರು ಇನ್ನೊಬ್ಬರಿಗೆ ಒಳ್ಳೆ ದಾರಿ ಮಾರ್ಗ ತೋರಿಸದೇ ಇರತಕ್ಕಂಥದ್ದು ಬುಧನೂ ಸೇರ್ಕೊಂಡಿದ್ದಾನೆ ಇಲ್ಲಿ. ಬುಧಗ್ರಹ ಅಂತ ಹೇಳ್ತೀವಿ, ಬುದ್ಧಿವಂತ ಶುಭಗ್ರಹ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ಶುಭಗ್ರಹ ಅಲ್ಲ, ಅದು ಅದು ಒಂಥರ ನ್ಯೂಟ್ರಲ್ ಗ್ರಹ ಅದು. ಸೊ ಬುಧ ನಮ್ಮ ನಮ್ಮ ಜಾತಕದಲ್ಲಿ 3, 6, 8, 12 ಇದ್ರೆ ಆ ಶಾಸ್ತ್ರ ಹೇಳ್ತಕ್ಕಂಥ ಯಾರು ಜ್ಯೋತಿಷರಿರ್ತಾರೆ, ನೋಡಿ ನಿಮ್ಮ ಜಾತಕದಲ್ಲಿ ಬುಧ 3, 6, 8, 12 ಸಾಧ್ಯವಾದಷ್ಟು ಇನ್ನೊಬ್ಬರಿಗೆ ಸಲಹೆ ಕೊಡಕ್ಕೆ ಹೋಗ್ಬೇಡಿ. ನೀವು ಕೊಡ್ತಕ್ಕಂಥ ಸಲಹೆ ಅವರಿಗೆ ಕಪಟತನವಾಗಿ ಕನ್ವರ್ಟ್ ಆಗುತ್ತೆ. ನೀವು ಸಾಧ್ಯವಾದಷ್ಟು ಸಲಹೆ ಕೊಡಕ್ಕೆ ಹೋಗ್ಬೇಡಿ. ಜ್ಯೋತಿಷ್ಯದಲ್ಲೆಲ್ಲ ಭಾಳ ಮುಂಚೆ ಇದನ್ನೆಲ್ಲ ಹೇಳೋರು, ನೀವು ಸಲಹೆ ಯಾರಿಗೂ ಕೊಡಬೇಡಿ ಸರ್, ನೀವು ಸುಮ್ಮನಿರಿ, ಹೆಚ್ಚಿಗೆ ಹೇಳ್ತಾ ಇರಲಿಲ್ಲ ಅವ್ರಿಗೆ ಮನಸ್ಸಿಗೆ ನೋವಾಗಬಾರ್ದು ಅಂತ. ಯಾಕಂದರೆ ಅವ್ರಿಗೆ ನೀವು ಕನ್ನಿಂಗ್ ಆಗಿದ್ದೀರಾ, ನೀವು ಮಾತುಗಳು ಸ್ವಲ್ಪ ನಿಮಗೆ ಗೊತ್ತಿಲ್ಲದೇ ಕನ್ನಿಂಗ್ನೆಸ್ ಬರುತ್ತೆ, ಇನ್ನೊಬ್ಬರು ಹಾಳಾಗಲಿ ಅನ್ನೋ ಒಂದು ಉದ್ದೇಶ ನಿಮ್ಮಲ್ಲಿ ಗೊತ್ತಿಲ್ಲದೇ ಬರುತ್ತೆ, ಅದು ಬುಧನ ಅಂಶದಿಂದ ಅಂತ ಕರೆಕ್ಟಾಗಿರ್ತಕ್ಕಂಥ ಪಂಡಿತರಿಗೆ ಗೊತ್ತಿರುತ್ತೆ. ಅವಾಗ ನೀವು ಯಾರಿಗೂ ಸಲಹೆ ಕೊಡಬೇಡಿ ಸರ್, ನೀವು ಜಾಸ್ತಿ ನೀವು ನೋಡ್ಕೊಳ್ಳಿ, ಯಾರು ಏನಾದ್ರೂ ಮಾಡ್ಕೊಳ್ಳಿ, ನೀವು ಸುಮ್ಮನಿರಿ. ಯಾಕೆಂದರೆ ಬುಧ ಅಲ್ಲಿ ಕಪಟ ಸ್ಥಾನದಲ್ಲಿ ಕೂತಿದೆ. ಅದೇ ರೀತಿ ರಾಹು ಕೂಡ ಕಪಟ ಸ್ಥಾನದಲ್ಲಿ ಕೂತಿದ್ರೆ ಕಪಟತನದಿಂದ ನಿಮಗೆ ಕೆಲವು ವಿಚಾರಗಳನ್ನು ಹೇಳ್ತಕ್ಕಂಥದ್ದು. ರಾಹು ಕೂಡ ಅದೇ ಕೆಲಸ ಮಾಡ್ತಾನೆ. ಈ ಗ್ರಹಗಳಿಗೆ ಏನಾದರೂ ಗುರುಗಳ ದೃಷ್ಟಿ ಅಥವಾ ಗುರು ಜೊತೆ ಕೂತ್ಕೊಂಡ್ರೆ ಕಂಟ್ರೋಲ್ ಬರುತ್ತೆ. ಗುರು ಶುಕ್ರರ ಜೊತೆ ಈ ಬುಧ ಮತ್ತು ಗುರು ರಾಹು ಕೂತ್ಕೊಂಡ್ರೆ ಕಂಟ್ರೋಲ್ ಬಂದ್ಬಿಡ್ತಾರೆ. ಅವರು ಕಂಟ್ರೋಲ್ಗೆ ಬಂದು ಯಾವ ರೀತಿ ಆಗ್ತಾರೆ ಅಂತಂದರೆ ಸಾತ್ವಿಕತೆ ಬಂದ್ಬಿಡುತ್ತೆ. ಗುರು ಮತ್ತು ಬುಧ ಒಟ್ಟಿಗೆ ಸೇರಬೇಕು ಅಥವಾ ಜೊತೆಯಲ್ಲಿ ವೀಕ್ಷಣೆ ಇರಬೇಕು. 5ನೇ ಮನೆ ವೀಕ್ಷಣೆ, 7ನೇ ಮನೆ ವೀಕ್ಷಣೆ, 9ನೇ ಮನೆ ವೀಕ್ಷಣೆ ಇದ್ದರೆ ಈ ಬುಧನ ಮೇಲೆ ಶುಕ್ರನ ವೀಕ್ಷಣೆ ಜೊತೆ ಸೇರಿಬಿಟ್ರೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥದ್ದು. ಅವರ ಬುದ್ಧಿ ಒಳ್ಳೆ ಕಡೆ ಹೋಗ್ತಾರೆ. ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ, ಬುದ್ಧಿ ಜ್ಞಾನ ಕೊಡಕ್ಕೆ ಬಂದವ್ರನ್ನ ಸ್ವೀಕಾರ ಮಾಡ್ತಾರೆ, ಆಹ್ವಾನಿಸ್ತಾರೆ. ಬುದ್ಧಿ ಹೇಳಕ್ಕೆ ಹೋದರೆ ಒಂದೇ ಮಾತು, ನೋಡಪ್ಪ ನನಗೆ ಬುದ್ಧಿ ಗಿದ್ದಿ ಹೇಳಕ್ಕೆ ಬರಬೇಡ, ನಿನ್ನ ಬುದ್ಧಿ ನಿನ್ನ ಮನೇಲಿ ಇಟ್ಕೋ, ನಾನು ಇಲ್ಲೇನು ನಾನು ನಿನ್ನ ಬುದ್ಧಿ ಇಲ್ಲಿ ಪ್ರದರ್ಶನ ಮಾಡೋಕ್ಕೆ ಬರಬೇಡ. ಅದು ಏನಕ್ಕೆ ಅಂದರೆ ಆ ಬುದ್ಧಿ ಅನ್ನೋದು ಒಂದು ಕನ್ನಿಂಗ್ ಅಂತ ಬರ್ತಕ್ಕಂಥದ್ದು. ಸೊ ಅದು ಒಳ್ಳೇದಿದ್ರೂ ಕೆಟ್ಟದಿದ್ದರೂ ಕೂಡ ಬುದ್ಧಿನ ನಿನ್ನ ಮನೇಲಿ ಇಟ್ಕೋ ಅಂತಲೇ ನನಗೆ ಹೇಳಕ್ಕೆ ಬರಬೇಡ ಅಂತ ಹೇಳೋದೇ ಈ ಶಾಸ್ತ್ರದಲ್ಲಿ ಬಂದಿರತಕ್ಕಂಥ ಒಂದು ಸಣ್ಣ ವಿಚಾರ. ಸೊ ಇವತ್ತು ಕ್ಲಾಸಸ್ ಇದೆ, ಬನ್ನಿ ಜಾಯ್ನ್ ಆಗಿ ಕರೆಗಳನ್ನ ತಗೊಳ್ಳೋಣ, ಕಲೀರಿ. ಬುಧನ ವಿಚಾರಗಳು ಎಲ್ಲೆಲ್ಲಿ ನಿಮ್ಮ ಕಿವಿಗೆ ಬೀಳುತ್ತೋ ಇಗ್ನೋರ್ ಮಾಡಿ ಬನ್ನಿ. ಗುರುವಾಗಿ ಖಂಡಿತ ನನ್ನ ಕ್ಲಾಸಸ್ ಕಲಿತಾಗ ನೀವು ಖಂಡಿತ ಗುರು ಆಗ್ತೀರಾ. ಸ್ವಲ್ಪ ಸಮಯ ತಗೊಂಡು ಅಭ್ಯಾಸ ಮಾಡಿಕೊಂಡು ಅನೇಕ ಜನರಿಗೆ ನನ್ನ ಆ್ಯಪ್ ಮುಖಾಂತರ ಪರಿಹಾರಗಳನ್ನ ಮಾಡಿದಾಗ ನೀವು ಗುರುವೇ ಅಲ್ವೇ ಅಲ್ವಾ, ನಾನೇ ಗುರು ಅಂತಲ್ಲ, ಅನೇಕ ಶಿಷ್ಯಂದ್ರನ್ನ ತಯಾರಿಸಿದ್ರು ಕೂಡ ನೀವು ಇನ್ನೊಬ್ಬರಿಗೆ ಈ ಒಂದು ವಿದ್ಯೆನ ಸರಿಯಾದ ರೀತಿ ಯಾವುದೇ ಪೂಜೆ ಪುನಸ್ಕಾರ ಹೇಳಿದಲೆ ಖರ್ಚಿಲ್ಲದೆ ಇರತಕ್ಕಂಥದ್ದು. ಭಗವಂತನಿಗೆ ಪ್ರೀತಿ ಕೊಡಬೇಕು, ತಿಳ್ಕೊಳ್ಳಿ ಎಲ್ಲರೂ. ಭಗವಂತನಿಗೆ ಪ್ರೀತಿ, ಪ್ರೀತಿ ಯಾವ ಮುಖಾಂತರ ಕೊಡ್ತೀವಿ ನಾವು? ಮಂತ್ರದ ಮುಖಾಂತರ ಕೊಡ್ತೀವಿ. ಮಂತ್ರದಲ್ಲಿ ಏನಿದೆ? ಮಂತ್ರದಲ್ಲಿ ಕೊಂಡಾಡೋದಿದೆ, ದೇವರನ್ನು ಕೊಂಡಾಡೋದು. ಇನ್ನೇನಿದೆ ಅದರಲ್ಲಿ? ಬಯಕೆಗಳನ್ನು ತೀರಿಸ್ಕೊಳ್ಳಿ ಅಂತ ಹೇಳಿ ಬೇಡಿಕೆ ಇಡತಕ್ಕಂಥದ್ದು. ಎಲ್ಲಿ ಹೋದರೂ ಕೂಡ ಬೇಡಿಕೆ ಇಡ್ತೀವಿ. ಒಬ್ಬ ರಾಜಕಾರಣಿ ಹತ್ರ ಹೋದರೂ ಕೂಡ ಬೇಡಿಕೆ ಇಡ್ತೀವಿ. ಒಂದು ಆರಕ್ಷಕ ಠಾಣೆಗೆ ಹೋದರೂ ಕೂಡ ಒಂದು ಇಂಥದ್ದು ಆಗಿದೆ ನಮಗೆ ಬೇಡಿಕೆ ಇಡ್ತೀವಿ. ನ್ಯಾಯಾಲಯಕ್ಕೆ ಹೋದರೂ ಕೂಡ ಒಂದು ಬೇಡಿಕೆ ಇಡ್ತೀವಿ. ಸ್ಕೂಲ್ಗೆ ಹೋದರೂ ಕೂಡ ಇಂತಿಂಥದ್ದು ಆಗಬೇಕು ನಮಗೆ ಅಂತ ಬೇಡಿಕೆ ಇಡ್ತೀವಿ. ಹಾಗೇ ನಮ್ಮ ಸಂಸ್ಥೆಯಲ್ಲೂ ಕೂಡ ನಾವು ಎಲ್ಲೆಲ್ಲಿ ಕೆಲಸ ಮಾಡ್ತೀವಿ ಅಲ್ಲೂ ಕೂಡ ಬೇಡಿಕೆ ಇಡ್ತೀವಿ. ನನಗೆ ಹಿಂಗೆ ಪ್ರಮೋಷನ್ ಇಲ್ಲ, ದಯವಿಟ್ಟು ಕೊಡಿ, ನಾನು ಈ ಥರ ಕೆಲಸ ಮಾಡಿದ್ದೀನಿ, ಬೇಡಿಕೆ ಎಲ್ಲ ಕಡೆ ಇರತಕ್ಕಂಥದ್ದು. ಹಾಗೆಯೇ ನಮ್ಮ ಕಾಸ್ಮಿಕ್ ಎನರ್ಜಿಲಿ ಬೇಡಿಕೆ ಇಡಬೇಕು. ಆದರೆ ಆ ಬೇಡಿಕೆಗೆ ಒಂದು ಸ್ಪೆಷಲ್ ರೈಟಿಂಗ್ ಬರಬೇಕು. ಒಳ್ಳೆ ಚೆನ್ನಾಗಿ ಡ್ರಾಫ್ಟ್ ಮಾಡಪ್ಪ, ಈಗ ಯಾವುದೋ ಒಂದು ಕಂಪ್ನಿಗೆ HR-ಗೊಂದು ಲೆಟರ್ ಬರಬೇಕು, ನಾವು ಇಲ್ಲಿಂದ ಒಂದು ಮೇಲ್ ಕಳಿಸ್ಬೇಕು. ನೋಡಿ, ನಾನು 4 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ, 4 ವರ್ಷದಿಂದ ಇದೇ ಸಂಬಳದಲ್ಲಿದ್ದೀನಿ, ನಾನು ಈ ರೀತಿ ಎಲ್ಲ ನಾನು ಕೆಲಸಗಳ ಕಾರ್ಯಗಳು ಮಾಡಿದ್ದೀನಿ, ಆದರೂ ಕೂಡ ಎರಡು ವಿಚಾರದಲ್ಲಿ ನೊಂದಿದ್ದೀನಿ. ಒಂದು, 4 ವರ್ಷದಿಂದ 200 ರೂಪಾಯಿ ನೀವು ವರ್ಷಕ್ಕೆ ಇನ್ಕ್ರೀಸ್ ಮಾಡ್ಕೊಂಬಂದಿದ್ದೀರಾ. ಹಾಗೆ ಅನೇಕರು ನಮಗಿಂತ ಹೆಚ್ಚಾಗಿ ಇನ್ಕ್ರಿಮೆಂಟ್ ಸಿಕ್ಕಿದೆ, ಹಾಗೆ ಪ್ರಮೋಷನ್ ಕೂಡ ಸಿಕ್ಕಿದೆ. ಎಲ್ಲೋ ಒಂದು ಕಡೆ 4 ವರ್ಷದಿಂದ ಇಲ್ಲಿ ಕೆಲಸ ಮಾಡಿ ನನಗೆ ಒಂಥರ
ಒಂದು ರೀತಿ ಒಂದು ಬೇಜಾರು ಸಂಗತಿ ಅಥವಾ ನನಗೆ ಒಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರ್ಬೋದು, ಎಲ್ಲವೂ ಬಂದಿದೆ ಇಲ್ಲಿ. ದಯಮಾಡಿ ನಾನು ಇನ್ನೂ ಹೆಚ್ಚಿನ ಕೆಲಸ ಕಾರ್ಯ ಮಾಡಿ ಇಲ್ಲಿ ನಾನು ಇದ್ದು ಈ ಸಂಸ್ಥೆಗೆ ಸೇವೆ ಮಾಡಬೇಕು ಅಂತ ಹೇಳಿ ನನ್ನ ಉದ್ದೇಶ ಇದೆ. ಆದ್ದರಿಂದ ಮುಂದೆ ಬರ್ತಕ್ಕಂಥ ಒಂದು ನಮ್ಮ ಅಪ್ರೈಸಲ್ ಸಮಯದಲ್ಲಿ ನಮಗೆ ಇಂಕ್ರಿಮೆಂಟ್ ಕೊಟ್ಟು ನನಗೆ ಪ್ರೋತ್ಸಾಹಿಸಿ ನನಗೆ ಪ್ರೋತ್ಸಾಹಿಸಿದ ಒಂದು ವಿಚಾರದಲ್ಲಿದ್ದರೆ ಖಂಡಿತ ನನಗೂ ಆಸಕ್ತಿ ಹೆಚ್ಚಾಗತ್ತೆ ಅಂತ ಒಂದು ಖುಷಿಯಾಗಿ ಒಂದು ನೀಟಾಗಿ ಡ್ರಾಫ್ಟ್ ಮಾಡಿ ಹೆಚ್ ಆರ್ಗೆ ಒಂದು ಮೇಲ್ ಕಳಿಸಿದ್ರೆ ಖಂಡಿತ ಅವರ ಮನಸ್ಸಲ್ಲಿ ನೀವು ಉಳಿದು ಬಿಡ್ತೀರಾ, ಏನಪ್ಪ ಇವರು 4 ವರ್ಷದಿಂದ ಈ ಥರ ಆಗಿದೆಯಂತೆ. ಎಷ್ಟೋ ಜನ ಬರೀತಾರೆ ಅವ್ರನ್ನ ಅಪ್ರೈಸಲ್ ಆಗೋ ಟೈಮಲ್ಲಿ ಮನಸ್ಸಲ್ಲಿ ಇಟ್ಕೊಳ್ತಾರೆ, ಯಾಕಂದರೆ ಹಾಕಿರ್ತಕ್ಕಂಥ ಅಪ್ಲಿಕೇಶನ್ನು ಮನಸ್ಸಲ್ಲಿ ಉಳಿಯುತ್ತೆ. ಸುಮ್ಮನೆ ಯಾವುದೋ ನಮ್ಗೆ ಕೊಡ್ತಾ ಇಲ್ಲ ಅಂತ ಸುಮ್ಮನೆ ಇದ್ದರೆ, ಸೊ ಇವಾಗ ನಾನು 4 ವರ್ಷದಿಂದ ಕೆಲಸ ಮಾಡಿದೆ, ನನಗೆ ಏನೂ ಪ್ರಮೋಷನ್ ಇಲ್ಲ, ಒಂದು ಬಡ್ತಿ ಇಲ್ಲ, ಏನೂ ಇಲ್ಲ, ಅದೇ ಸಂಬಳದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಬೇರೆಯವ್ರು ಯಾರೋ ಬರ್ತಾರೆ, ನನಗಿಂತ ನಾನು 4 ವರ್ಷದಿಂದ ಇದ್ದೀನಿ, ಅವ್ರು 1 ವರ್ಷ ಆಯಿತು ಬಂದು, ಅವರು ಜಾಸ್ತಿ ಸ್ಯಾಲ್ರಿಗೆ ಸೇರಿಕೊಂಡ್ರು, ನಾನು ಅವ್ರಿಗಿನ್ನ ಜಾಸ್ತಿನೇ ಕೆಲಸ ನಾನು ಮಾಡಿಸ್ಕೋತಾರೆ ನನ್ನ ಹತ್ರ. ಇದೆಲ್ಲ ಸಾಮಾನ್ಯ ಎಲ್ಲರ ಹತ್ರನೂ ಬರ್ತಕ್ಕಂಥದ್ದು. ಅಂತಹ ಸಮಯದಲ್ಲಿ ರಿಕ್ವೆಸ್ಟ್ ವಿಲ್ ವರ್ಕ್. ಆ ರಿಕ್ವೆಸ್ಟ್ ಅಂತ ಇರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಇರ್ತಕ್ಕಂಥದ್ದೇ ಸೂರ್ಯವಂಶ. ಆ ಸೂರ್ಯವಂಶದಲ್ಲಿ ಶ್ರೀರಾಮ ರಿಕ್ವೆಸ್ಟ್, ಆ ಶ್ರೀರಾಮನೇ ಸೂರ್ಯ, ಸೂರ್ಯನ ಬಲ ಜಾಸ್ತಿ ಆಗುತ್ತೆ ರಿಕ್ವೆಸ್ಟ್ ಮಾಡಿದಾಗ. ಸೊ ರಿಕ್ವೆಸ್ಟ್ ಮಾಡಿದಾಗ ಯುವರ್ ಸನ್ ಬಿಕಮ್ಸ್ ಪವರ್ಫುಲ್ ಆ್ಯಂಡ್ ಯುಲ್ ಗೆಟ್ ಇನ್ ಟು ಅಥಾರಿಟಿ. ರಾಜಕಾರಣಿಗಳು ಕೂಡ ಓಟ್ ಕೇಳ್ತಾರೆ, ಯಾಕೆ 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 ಅಂತ ರಿಕ್ವೆಸ್ಟ್ ಮಾಡ್ತಾರೆ ಅಲ್ವಾ. ಒಂದು ಅರ್ಥ ಆಯ್ತಲ್ಲ ಅನ್ಸುತ್ತಲ್ಲ, ರಾಜಕಾರಣಿಗಳು ರಿಕ್ವೆಸ್ಟ್ ಮಾಡ್ತಾರೆ ಆ ಪೊಸಿಷನ್ಗೆ ಹೋಗೋಕ್ಕೆ. ಏ ಹಾಕಿದ್ರೆ ಹಾಕೋ, ಬಿಟ್ಟರೆ ಬಿಡೋಲೇ, ನನಗೇನು ಬೇಡ, ಆ ಥರ ಏನಾದರೂ ಇರುತ್ತಾ? ಇಲ್ವೇ ಇಲ್ಲ, ಸಾಧ್ಯವೇ ಇಲ್ಲ. ಸೊ ರಿಕ್ವೆಸ್ಟು, ನಾನು ನಿಮ್ಗೆ ಸಹಾಯ ಮಾಡ್ತೀನಿ ದಯಮಾಡಿ ಹಾಕಿ ಅಂತ ರಿಕ್ವೆಸ್ಟ್ ಹಾಕಿದಾಗ ಮನಸ್ಸು ಕರಗಿ ಇವ್ರ ಪಾರ್ಟಿಗೆ ಕೊಡೋಣ, ಏನೋ ನಮ್ಮ ಕೆಲಸ ಮಾಡ್ತಾರೆ ಅಂತ ಮಾಡ್ತಾರೆ. ಆಮೇಲೆ ಅದು ಬೇರೆ, ಅದು ಮಾಡ್ತಾರೋ ಇಲ್ವೋ ಅದು ಬೇರೆ. ರಿಕ್ವೆಸ್ಟ್, ಸೊ ರಿಕ್ವೆಸ್ಟ್ ಇಸ್ ದಿ ಸನ್, SUN, ಸನ್. ಸನ್ ಬಲವಾಗುತ್ತೆ. ಇದೇ ಥರ ರಿಕ್ವೆಸ್ಟು ನಮ್ಮ ಭಗವಂತನಿಗೊಂದು ಅಪ್ಲಿಕೇಶನ್ ಹಾಕಿ ಅದು ಮಂತ್ರದ ಮುಖಾಂತರ ಅದಕ್ಕೆ ಡ್ರಾಫ್ಟ್ ಮಾಡಬೇಕು ಕರೆಕ್ಟಾಗಿ. ಈಗ ನಾನು ಹೇಳ್ತಕ್ಕಂಥದ್ದು ಡ್ರಾಫ್ಟ್ ಸರಿ ಇಲ್ಲ, ನಾವೇನೋ ಒಂದು ಡ್ರಾಫ್ಟ್ ಮಾಡಿಬಿಡ್ತೀವಿ, ನೋಡಿ ಸರ್ ಪಕ್ಕದಲ್ಲಿರೋನಿಗೆ ನೀವು 1 ವರ್ಷದ ಮುಂಚೆ ಬಂದಿದ್ದಾನೆ, ಅವನಿಗೆ ನೀವು 10,000 ಜಾಸ್ತಿ ಕೊಟ್ಟಿದ್ದೀರಾ, ನನಗೆ 10,000 ಕೊಟ್ಟಿಲ್ಲ, ಮತ್ತು ಈ ಕಡೆ ಇರೋವನಿಗೆ ಪ್ರಮೋಷನ್ ಕೊಟ್ಟರೆ ನನಗೆ ಕೊಡಲಿಲ್ಲ, ಅವನು 4 ಗಂಟೆಗೆ ಮನೆಗೆ ಎದ್ದೋಗ್ತಾನೆ, ಇವನು 10 ಸತಿ ಟೀ ಕುಡಿತಾನೆ, ನಾನು ಟೀನೂ ಕುಡಿಯಲ್ಲ, ನಾನು ಬೇಗನೂ ಎದ್ದೋಗಲ್ಲ, ಸಾಕಷ್ಟು ಮಾಡಿದ್ದೀನಿ. ನೀವು ಕಂಪೇರ್ ಮಾಡಿ ನೀವು ಡ್ರಾಫ್ಟ್ ಮಾಡಿ ಕಳಿಸಿದ್ರೆ ಇವನು ಯಾಕೋ ಕಿತಾಪತಿ, ಇವನು ಸರಿ ಇಲ್ಲ, ಇವನ್ದು ಏನು ಬೇಕೋ ಅದು ಕೇಳ್ಕೋಬೇಕು. ಪಕ್ಕದಲ್ಲಿರೋರು ಅಕ್ಕಪಕ್ಕದಲ್ಲಿರೋರು ಇವ್ನಿಗೆ ಯಾಕೆ, ಇವ್ನು ಯಾಕೆ ಇವನ್ನ ಇವ್ನ ಕೆಲಸ ಅಲ್ಲ, ಇವನ್ನ ತೆಗೆದಾಕಕ್ಕೆ ಯೋಚನೆ ಮಾಡೋಣ ಅಂತ ಬಂದು ಹೆಚ್ಚಾಗಿ ಬರುತ್ತೆ. ಅದೇ ರೀತಿ ಭಗವಂತನಿಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸರಿಯಾಗಿರ್ತಕ್ಕಂಥ ಮಂತ್ರ, ಸರಿಯಾಗಿರ್ತಕ್ಕಂಥ ದಾನ ನಾವು ಮಾಡಿದ್ರೆ ಡೆಫಿನೆಟ್ಲಿ ಅಪ್ಲಿಕೇಶನ್ ರೀಚ್ ಆಗಿ ಕರೆಕ್ಟಾಗಿ ಸಕ್ಸಸ್ ಆಗುತ್ತೆ. ಅದನ್ನು ಹೇಗೆ ಡ್ರಾಫ್ಟ್ ಮಾಡಬೇಕು ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಆ ಡ್ರಾಫ್ಟ್ ಮಾಡೋದೇ ನಮ್ಮ ಮಂತ್ರಗಳು. ಈ ಸಮಸ್ಯೆಗೆ ಈ ಮಂತ್ರ ಹೇಳ್ಕೊಳ್ಳಿ, ಅಲ್ಲಿ ಕರೆಕ್ಟ್ ಅಪ್ಲಿಕೇಶನ್ ರೀಚ್ ಆಗುತ್ತೆ. ಅಪ್ಲಿಕೇಶನ್ನು ಸ್ವಲ್ಪ ಡಿಲೇ ಆದರೂ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನಿಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಅದೇ ಜ್ಯೋತಿಷ್ಯ. ಸುಮ್ಮನೆ ಹಣ ಕೊಟ್ಟು ಪರ್ಚೇಸ್ ಮಾಡಿದ್ರೆ ಅದು ಶಾರ್ಟ್ಕಟ್ ಆಗುತ್ತೆ. ಒಂದು ಯಾರಿಗೋ ಒಬ್ಬರು HR ಹತ್ರ ಒಂದಷ್ಟು ದುಡ್ಡು ಕೊಡ್ತೀನಪ್ಪ, ಈ ಸತಿ ಪ್ರಮೋಷನ್ ಕೊಡಿಸ್ಬಿಡಪ್ಪ ಅಂತಂದರೆ ಅದು ದುಡ್ಡು ಕೊಟ್ಟಿರ್ತೀರಿ, ಎಲ್ಲೋ ಒಂದು ಕಡೆ ಸಿಗಾಕ್ಕೊಳ್ತೀರಾ, ಎಲ್ಲೋ ಒಂದು ಕಡೆ ಆ ಮ್ಯಾನೇಜ್ಮೆಂಟ್ ಗೊತ್ತಾಗುತ್ತೆ. HR ಕೈವಾಡನೂ ಇದೆ ಇಲ್ಲಿ, ಇವನ್ ಕೈವಾಡನೂ ಇದೆ, ಇವರಿಬ್ಬರನ್ನೂ ಕಿತಾಕಣ ಅಂತ ಹೋಗಿ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಹಣ ಕೊಟ್ಟು ನಾವು ದೇವರ ಪೂಜೆಗಳು ಅದು ಇದು ಮಾಡಿ ತಾತ್ಕಾಲಿಕವಾಗಿ ಮಾಡಿ ಆ ಮಾಡ್ತಕ್ಕಂಥ ಮನುಷ್ಯನಲ್ಲಿ ಶ್ರದ್ಧೆ ಇಲ್ಲದೆ ಅವನ ಬಾಯಲ್ಲಿ ಒಂದು ನಾಮ ದೇವರ ನಾಮ ಬರದಲೆ ಅದು ಮಾಡಿದ್ದಲ್ಲಿ ಅದು ಫಲಿಸೋದು ಇಲ್ಲ. ಯಾಕಂದರೆ ನಾವು ಮಾಡ್ತಕ್ಕಂಥ ಕಾರ್ಯಗಳೆಲ್ಲ ಯಾವುದೋ ಒಂದು ಸಫಲತೆ ಆಗಲಿ ಒಂದು ಕಾರ್ಯ ಬೇಗ ಆಗಲಿ ಅಂತಲೇ ಮಾಡ್ತೀವಿ, ಆ ರೀತಿ ಇನ್ಸ್ಟೆಂಟಾಗಿ ಎಲ್ಲೂ ಇಲ್ಲ. ಇವತ್ತು ನಿಮಗೆ ಸಮಸ್ಯೆ ಇದೆ, ಇದನ್ನು ಪೂಜೆ ಮಾಡಿ ಶಾಂತಿ ಮಾಡಿದ ತಕ್ಷಣ ನಾಳೆ ಬೆಳಿಗ್ಗೆನೆ ನಿಮಗೆ ಪೋಸ್ಟಲ್ಲಿ ಬಂದು ನಿಮ್ದೆಲ್ಲ ಕಾರ್ಯ ಮುಗಿದೋಗಿದೆ, ಕರೆಕ್ಟಾಗಿ ನಿಮಗೆ ಸಕ್ಸಸ್ ಬಂದಿದೆ ಅಂತ ಎಲ್ಲೂ ಬರಲ್ಲ. ಯಾವ್ಯಾವ ಕಾಲಕ್ಕೆ ಏನೇನು ಬರುತ್ತೋ ಅದು ಬರುತ್ತೆ, ಅದನ್ನು ಶೀಘ್ರವಾಗಿ ಬರೆಸ್ಕೊಳ್ಳೋಕ್ಕೆ ನಾಮ ಒಂದೇ, ಭಗವಂತನ ನಾಮಸ್ಮರಣೆ, ಮಂತ್ರಸ್ಮರಣೆ, ಮಂತ್ರ ಒಂದೇ ಆಗುತ್ತೆ. ಸೊ ನಮ್ಮ ಯಾವ ಯಾವ ಸಮಯದಲ್ಲಿ ಏನೇನು ಆಗುತ್ತೆ ಅಂತ ಹೇಳಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮ್ಮ ಋಷಿಗಳು ಕೊಟ್ಟಿದ್ದಾರೆ, ಅದನ್ನು ನೋಡಿಕೊಂಡು ನಾವು ನೆಮ್ಮದಿಯಾಗಿರ್ತಕ್ಕಂಥದ್ದೇ ನಮ್ಮ ಜ್ಯೋತಿಷ್ಯ. ಅದರಲ್ಲಿ ಒಂದು ವಿಭಾಗ ನಕ್ಷತ್ರ ನಾಡಿ. ಸೊ ದಯಮಾಡಿ ಸೇರ್ಕೊಳ್ಳಿ. 87ನೇ ಬ್ಯಾಚ್ ಇವತ್ತು ಸ್ಟಾರ್ಟ್ ಆಗ್ತಾ ಇದೆ. ಒಂದು ಸಣ್ಣ ವಿರಾಮದ ನಂತರ ಮತ್ತೆ ವಾಪಸ್ ಬರೋಣ, ಕರೆಗಳನ್ನ ತಗೊಳ್ಳೋಣ.
ನಮಸ್ಕಾರ. ನಮಸ್ಕಾರ ಗುರುಜಿ. ಹೇಳಿಮ್ಮ. ಗುರುಜಿ ಅವರೇ, ನನ್ನ ಬಗ್ಗೆನೇ ಕೇಳಬೇಕಿತ್ತು ಗುರುಜಿ. ಹೇಳಿ. ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು 13/6/1993. ಯಾವರಿಂದ ಮಾತಾಡ್ತಾ ಇದ್ದೀರಾ? ಗದಗ ಜಿಲ್ಲೆ ಗುರುಜಿ. 13/6/1993. ಸಮಯ ಗೊತ್ತಿಲ್ಲ ಗುರುಜಿ. ಸೊ ನಮ್ಮ ಪ್ರೋಗ್ರಾಮ್ ಕರೆಕ್ಟ್ ಆಗಿ ನೋಡ್ತಾ ಇಲ್ಲ. ಪ್ರೋಗ್ರಾಮ್ ನೋಡ್ತಿದ್ದೀನಿ ಗುರುಜಿ. ಮತ್ತೆ ಸಮಯ ಗೊತ್ತಿಲ್ಲದಿದ್ರೆ ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀವಲ್ವಾ? ಏನಮ್ಮ ನೀನು, ಸ್ವಲ್ಪ ಸಾಮಾನ್ಯದ ಜ್ಞಾನ ಸ್ವಲ್ಪ ಪಡಿಬೇಕು ಜೀವನದಲ್ಲಿ. ಗುರುಜಿ ಅವರು ಯಾವ ತರ ಫಾರ್ಮ್ಯಾಟ್ ಮಾಡ್ತಾರೆ, ಡೇಟ್ ಆಫ್ ಬರ್ತ್ ಟೈಮ್ ಆಫ್ ಬರ್ತ್ ಇಲ್ಲ ಅನ್ನೋರಿಗೆ ಪ್ರಶ್ನಾಶಾಸ್ತ್ರ ಹೋಗ್ತಾರೆ, ಅದು ಹೋಗಿ. ಈಗ ಇಷ್ಟೆಲ್ಲ ಹೇಳಿ ಮತ್ತೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಇದು ಸ್ವಲ್ಪ ಬುದ್ಧಿನ ಉಪಯೋಗಿಸಕ್ಕೆ ಶುರು ಮಾಡಿ ಹೆಚ್ಚಾಗಿ, ಆಮೇಲೆ ಜ್ಞಾನ ಬರುತ್ತೆ. ಬುದ್ಧಿ ಅದಕ್ಕೆ ಬೇಕು. ಒಳ್ಳೇದು ಇದೆ ಬುದ್ಧಿನಲ್ಲಿ, ಕೆಟ್ಟದೂ ಇದೆ. ಹೇಳಿ ನಂಬರ್. ಹೇಳಿ. 1-249. 83 ಗುರುಜಿ. ಯಾವ ವಿಚಾರದಲ್ಲಿ ನೋಡ್ಬೇಕಮ್ಮ? ಮಕ್ಕಳ ಬಗ್ಗೆ ನೋಡ್ಬೇಕಿತ್ತು ಗುರುಜಿ. ಮಕ್ಕಳು ಅಂದ್ರೆ ಮದುವೆ ಆಗಿ ಮಕ್ಕಳಾಗಿಲ್ಲ? ಹೌದು ಗುರುಜಿ. ಫಸ್ಟ್ ನಾವು ಕಸ್ಪಲ್ ನೋಡ್ತೀವಿ. ಐದನೇ ಮನೆ ರೆಟ್ರೋಗ್ರೇಡ್ ಬಂದಿದೆಯಾ? ಶನಿ ರೆಟ್ರೋಗ್ರೇಡ್ ಬಂದಿಲ್ಲ. ಶನಿಯ ಒಂದು ಕಾಂಬಿನೇಷನ್ ಅಲ್ಲಿ 2-5-11 ಇದೆಯಾ? 2-5-11 ಇಲ್ಲ, ಸ್ವಲ್ಪ ಕಷ್ಟ ಅಂತ ತೋರಿಸ್ತಾ ಇದೆ. ಅದ್ರ ಜೊತೆಗೆ ಈಗ ಬರ್ತಕ್ಕಂಥ ದಶಾಭುಕ್ತಿಗಳು ನೋಡ್ತೀವಿ. ಬುಧದಶೆ ನಡೀತಾ ಇದೆ 2022-25. ಗುರು ಮತ್ತೆ ಶನಿ, ಬುಧ ಮತ್ತೆ ಗುರು ನೋಡೋಣ ಕಾಂಬಿನೇಷನ್. ಬುಧ ಗುರು, ಬುಧ ಶನಿ ನೋಡೋಣ. ಬುಧನ ಕಾಂಬಿನೇಷನ್ ಅಲ್ಲಿ 6 ಮತ್ತು 8 ಅನಾರೋಗ್ಯದ ಸಮಸ್ಯೆ ಇದೆ ಅಲ್ಲಿ. ಗುರು ಮತ್ತೆ ಗುರು ನೋಡಿದಾಗ 3-6, ಎರಡನೇ ಮನೆ 5ನೇ ಮನೆ ಬಂದಿಲ್ಲ ಅಂದ್ರೆ ಸ್ವಲ್ಪ ಕಷ್ಟಕರ. ಎಷ್ಟು ವರ್ಷ ಆಯ್ತಮ್ಮ? 4 ವರ್ಷ ಆಯ್ತು. ಸ್ವಲ್ಪ ಕಷ್ಟ ಅಂತ ತೋರಿಸ್ತಾ ಇದೆ. ಮೆಡಿಕಲ್ಲೇ ಪ್ರಾಬ್ಲಮ್ ಅಂತ ತೋರಿಸ್ತಾ ಇದೆ. ಅಂದ್ರೆ ಅನಾರೋಗ್ಯ, ಯಾರಿಗಾದ್ರೂ ಇಬ್ಬರಲ್ಲೊಬ್ಬರಿಗೆ ಅನಾರೋಗ್ಯದಲ್ಲಿ ಇರ್ತಾರೆ. ಅನಾರೋಗ್ಯ ಅಂದ್ರೆ ಆ ವಿಚಾರದಲ್ಲಿ ಟ್ರೀಟ್ಮೆಂಟ್ ಏನೋ ಒಂದು ಕೇಳಿದಾಗ ಈ ಸಮಸ್ಯೆ ಇದೆ ಅಂತ ಯಾವುದೋ ಒಂದು ಬಂದಿರುತ್ತೆ ಅಂತ ತೋರಿಸ್ತಾ ಇದೆ. ಇಬ್ರು ಚೆಕಪ್ ಮಾಡಿಸ್ಕೊಂಡಿದ್ದೀರಾ? ಯಾವ್ದ್ರಲ್ಲೂ ಪ್ರಾಬ್ಲಮ್ ಇಲ್ಲ. ಮತ್ತೆ ಆದ್ರೂ 4 ವರ್ಷ ಆಯ್ತಲ್ಲ, ಡಾಕ್ಟರ್ ಏನ್ ಹೇಳ್ತಾರೆ? ಆಯ್ತು, 4 ವರ್ಷ ಆಗಿಲ್ಲ, ಪ್ರಾಬ್ಲಮ್ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಫಂಟಾಸ್ಟಿಕ್. ಆದ್ರೂ ಯಾಕಾಗ್ತಾ ಇಲ್ಲ ಅಂತ ನಾನು ಮೆಡಿಕಲ್ ಫೆಟರ್ನಿಟಿಗೆ ಕೇಳ್ತೀವಿ. ಅವರು ಕೇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಒಬ್ಬರ ಹತ್ರನೇ ಹೋಗಿದ್ರ? ಒಂದ್ 3-4 ಜನ ಹತ್ರ ಟೆಸ್ಟ್ ಮಾಡಿಸಿದ್ರಾ? ಟೆಸ್ಟ್ ಮಾಡಿಸಿದ್ದೆ ಅವರಿಗೆ. ಇಲ್ಲ, 6ನೇ ಮನೆ 8ನೇ ಮನೆ ಇದೆಲ್ಲ ಕೂಡ ಅಲ್ಲಿ ಕಾಯಿಲೆಯನ್ನು ತೋರಿಸ್ತಕ್ಕಂಥದ್ದು ಅಂತ ತೋರಿಸ್ತಾ ಇದೆ. ಇಲ್ಲಿ ನಾನು ಒಂದು ದಾನ ಸಜೆಸ್ಟ್ ಮಾಡ್ತೀನಿ, ಒಂದು ಮಂತ್ರ ಕೊಡ್ತೀನಿ. ಮೊಸರನ್ನು ದಾನ ಮಾಡಿ. ಪ್ರತಿ ಶುಕ್ರವಾರ ಇಬ್ಬರೂ ಸೇರಿ ಮೊಸರನ್ನು ದಾನ ಮಾಡಿ. ಅಥವಾ ಮೊಸರನ್ನ ನೀವು ಯಾವ ಊರಲ್ಲಿದ್ದೀರೋ, ಶುಕ್ರವಾರ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಇಬ್ಬರೂ ಸೇರಿ ಮೊಸರನ್ನ ಹಂಚಿ, ಮೊಸರನ್ನ ಮಾಡಿ ಅದನ್ನು ಪ್ರಸಾದ ರೂಪದಲ್ಲಿ ಎಲ್ಲರಿಗೂ ಹಂಚಿಬಿಟ್ಟು ಬನ್ನಿ. ಇದು ಕನಿಷ್ಠ ಪಕ್ಷ 3 ತಿಂಗಳು ಮಾಡಿ. ಇದು ಮೊದಲ ವಿಚಾರ. ಇಲ್ಲಿ ಯಾವ ಗ್ರಹದಲ್ಲೂ ಕೂಡ 2ನೇ ಕಾಂಬಿನೇಷನ್ನು ಮತ್ತೆ 5ನೇ ಕಾಂಬಿನೇಷನ್ನು ಬಂದಿಲ್ಲ. 5ನೇ ಕಾಂಬಿನೇಷನ್ ಫಸ್ಟ್ ಬಂದಿಲ್ಲ. ಇದರಲ್ಲಿ ಬುಧನ ಒಂದು ಕಾಂಬಿನೇಷನಲ್ಲಿ 2 ಬಂದಿದೆ, ಬಟ್ 3-12 ಇದೆ. ಸೊ ಹೆಲ್ತ್ ವೈಸು ನೀವು ಇನ್ನೊಬ್ಬರ ಹತ್ರ ಹೋಗಿ ಖಂಡಿತ ಚೆಕಪ್ ಮಾಡ್ಕೊಳ್ಳಿ. ನನ್ನ ಪ್ರಕಾರ ಇಲ್ಲಿ ನೀವು ಕೇಳಿರ್ತಕ್ಕಂಥ ದಶಾ ಬುಧದಶ ಇದೆ. ಬುಧದಶನ ಒಂದು ಕಾಂಬಿನೇಷನ್ ಚಂದ್ರ ಮತ್ತು ಶನಿ ತೋರಿಸ್ತಾ ಇರತಕ್ಕಂಥದ್ದು. ಸ್ವಲ್ಪ 6-12 ಖಂಡಿತ ಮೆಡಿಕಲ್ ಟರ್ಮಿನಾಲಜಿಲೇ ಮೇಜರ್ ಆಗಿದೆ. ಪ್ಲಸ್ ಗ್ರಹನೂ ಕೂಡ ಅನುಕೂಲಕರವಾಗಿಲ್ಲ. ಇಲ್ಲಿ ಯಾವುದೇ ಒಂದು ಕಾಂಬಿನೇಷನಲ್ಲಿ ಸ್ವಲ್ಪ ಹೆಚ್ಚಾಗಿ ಚೈಲ್ಡ್ ಬರ್ತ್ ಕಾಂಬಿನೇಷನ್ ಎಲ್ಲೂ ತೋರಿಸ್ತಾ ಇಲ್ಲ. ಯಾಕಂದರೆ 4 ಅನ್ನೋದು ನೋಡಿ, 5ನೇ ಮನೆ ಅನ್ನೋದು ವೀಕ್ಷಕರೇ ತಿಳ್ಕೊಳ್ಳಿ, 5ನೇ ಮನೆ ಅನ್ನೋದು ಮಕ್ಕಳ ಸ್ಥಾನ. ಇದರ ವ್ಯಯಭಾವ ಅಂತಂದ್ರೆ 4 ಅಂತ ಬಂದಾಗ ಮಕ್ಕಳು ಆಗೋದು ಬಹಳ ಕಷ್ಟ. ಅದರಲ್ಲಿ ನಾವು ಲೈನ್ 3ಲಿ ನಾವು ನೋಡಿದಾಗ 1, 2, 3 ಕಡೆ ಬಂದಿದೆ. ಅದರಲ್ಲಿ ಅಬಾರ್ಷನ್ನು ಅಥವಾ ಗರ್ಭ ಕುತ್ಕೊಳ್ಳೋದಿಲ್ಲ ಅನ್ನಕ್ಕೆ 6-8-12, ಅದು 6-6-6. ಅದರಲ್ಲಿ ಮಕ್ಕಳು ಆಗದೇ ಇರತಕ್ಕಂಥ ಇನ್ನೊಂದು ಕಾಂಬಿನೇಷನ್ 1-4-10 ಅಂತ ಹೇಳ್ತೀವಿ, 10 ಕೂಡ ಕೂತಿದೆ. ಯಾವ ಲೈನಲ್ಲೂ ಕೂಡ ನಮಗಿಲ್ಲಿ ಅನುಕೂಲಕರವಾಗಿರ್ತಕ್ಕಂಥದ್ದು ಬಂದಿಲ್ಲ. ಸೊ ಇದು ಸ್ವಲ್ಪ ಕಷ್ಟವೇ ಅಂತ ಹೇಳ್ತೀವಿ. ಮಂತ್ರದ ಮುಖೇನ ಹೋಗಬೇಕು, ಮಂತ್ರದ ಮುಖೇನ ಹೋಗಿ ನಾವು ನೋಡಬೇಕು. ಇಲ್ಲಿ ಇಲ್ಲಿ ಕೇತುನು ಕೂಡ 4 ಬಂದಿದೆ. 4 ಈಸ್ ವೆರಿ ಬ್ಯಾಡ್. ಸೊ ನಮ್ಮ ನಕ್ಷತ್ರ ನಾಡಿ ಪವರ್ಫುಲ್ ಆಗಿ ಹೇಳುತ್ತೆ ವೆರಿ ಡಿಫಿಕಲ್ಟ್ ಅಂತ. ಓಂ ನಮೋ ಭಗವತೆ ವಾಸುದೇವಾಯ 500,000 ಜಪ ಮಾಡಿ. ಇಲ್ಲಿ ಬುಧನಲ್ಲಿ 2 ಇರೋದ್ರಿಂದ ಬುಧನ ಆಧಿಪತ್ಯ ಆಗಿರತಕ್ಕಂಥ ಶ್ರೀಮನ್ನಾರಾಯಣನ ಮಂತ್ರ 500,000 ಜಪ ಮಾಡಿ ಆಗೋ ಸಾಧ್ಯತೆ ಇರುತ್ತೆ. ಇಲ್ಲಿ ಗ್ರಹಗಳು ಇಲ್ಲ ಅಂದರೂ ಕೂಡ ಭಗವಂತನ ಸ್ಮರಣೆಯಿಂದ ಡೆಫಿನೆಟ್ಲಿ ನಾವು ಸಕ್ಸಸ್ ಮಾಡ್ಕೊಳಕ್ಕೆ ಸಾಧ್ಯ ಇದೆ. ಸಾಕಷ್ಟು ಜನಕ್ಕೆ ಕೊಟ್ಟಿದ್ದೀನಿ. 2-3 ವರ್ಷ ಆದಮೇಲೆ ಆಗಿದೆ ಅಂತ ಹೇಳಿದ್ದಾರೆ. ಓಂ ನಮೋ ಭಗವತೆ ವಾಸುದೇವಾಯ. ಆ ಗ್ರಹದ ಒಂದು
ಆಶೀರ್ವಾದ ತಗೊಳ್ಬೇಕು ಅಂದ್ರೆ ಒಂದು ಎಮರಾಲ್ಡ್, ಸೌತ್ ಆಫ್ರಿಕನ್ ಎಮರಾಲ್ಡ್ ಇಬ್ಬರೂ ಧರಿಸಿ ಈ ಮಂತ್ರನ ಶುರು ಮಾಡಿ, ಇವತ್ತಿಂದನೇ ಶುರು ಮಾಡಿ, ಅನ್ಲಿಮಿಟೆಡ್ ಹೇಳಿ. ಅದು 5 ಲಕ್ಷ 6 ಲಕ್ಷ ಯಾವಾಗ ಮುಗಿಯುತ್ತೋ ತಲೆ ಕೆಡಿಸ್ಕೋಬೇಡಿ, ನೀವು ಹೇಳ್ತಾ ಹೋಗಿ 2 ವರ್ಷ 2.5 ವರ್ಷದಲ್ಲಿ ಸಕ್ಸಸ್ ಆಗೇ ಆಗುತ್ತೆ. ಮಂತ್ರದಲ್ಲಿ ಆ ಶಕ್ತಿ ಇದೆ. ಯಾಕಂದ್ರೆ ಮಂತ್ರ ಸಕ್ಸಸ್ ಆದ್ಮೇಲೆ ಇಲ್ಲಿ ವಾಪಸ್ ನಮಗೆ ಈ ತರ ಹೇಳಿದೆ ಅಂತ ಹೇಳಕ್ಕೆ ಬಹಳಷ್ಟು ಜನ ಹೇಳ್ತಾರೆ, ನಿಮ್ಮ ಮಂತ್ರ ವರ್ಕ್ ಆಯ್ತು ಅಂತ ಹೇಳ್ತಾರೆ. ಬಹಳಷ್ಟು ಜನ ರಿಸಲ್ಟ್ ಬಂದಿರುತ್ತೆ, ಹೇಳಕ್ಕೆ ಸ್ವಲ್ಪ ಸಮಯ ಸಂದರ್ಭ ಇರೋದಿಲ್ಲ. ಇರಲಿ, ನಮಸ್ಕಾರ. ನಮಸ್ಕಾರ, ಹೇಳಿಮ್ಮ. ಪ್ರಶ್ನಾಶಾಸ್ತ್ರ ಗುರುಜಿ, ನಂಬರ್ 1, ಯಾವ ವಿಚಾರದಲ್ಲಿ ನೋಡ್ಬೇಕು ಗುರುಜಿ? ಈಗ ಒಂದು ಎಕ್ಸಾಮ್ ಬರ್ದಿದ್ದೀನಿ. ಎಕ್ಸಾಮ್ ಯಾವ್ದು? ಜಾಬ್ ರಿಲೇಟೆಡ್ ಎಕ್ಸಾಮ್ ಅಥವಾ ಯಾವ ತರ? ಜಾಬ್ ರಿಲೇಟೆಡ್. ಕೆಲಸ ಆಗುತ್ತಾ ಇಲ್ಲ ಅಂತ. ಸರಿ, ಅದು ಗವರ್ನಮೆಂಟ್ ರಿಲೇಟೆಡ್ ಅಂದ್ರೆ ನಾನು ಬೇರೆ ಪ್ಯಾರಾಮೀಟರ್ ನೋಡ್ಬೇಕು. ಪಬ್ಲಿಕ್ ಗವರ್ನಮೆಂಟ್ ಸರ್. 6ನೇ ಮನೆ ಈಗ ಬುಧ ತೋರಿಸ್ತಾ ಇದೆ. 6ನೇ ಮನೆ ಬುಧ. ಬುಧ ಯಾವ ನಕ್ಷತ್ರದಲ್ಲಿದೆ ಅಂತ ನೋಡೋಣ. ಬುಧ ಚಂದ್ರ ನಕ್ಷತ್ರದಲ್ಲಿದೆ. ಸ್ವಲ್ಪ ನಿಮಗೆ ಆ ಗೌರ್ಮೆಂಟ್ ಕೆಲಸ ಆಗ್ತಕ್ಕಂತ ಒಂದು ಚಾನ್ಸಸ್ ಖಂಡಿತ ತೋರಿಸ್ತಾ ಇದೆ. ಆದ್ರೆ 5-12 ಅಂತ ಬಂದಾಗ ಅಲ್ಲಿ ಏನೋ ಒಂದು ಹಣ ಕಳ್ಕೊಳ್ಳೋದು, ಅದಕ್ಕೆ ದುಡ್ಡು ಕೊಟ್ಟು ಮಾಡ್ಕೊಳ್ಳಿ ಅಂತ ಹೇಳೋದು, ಯಾರೋ ಒಬ್ರು ಅಲ್ಲಿ ನಿಮಗೆ ಹಾದಿ ಬರ್ತಾರೆ. ಇದು ಮೊದಲ ಪಾಯಿಂಟ್. ಈಗ ಕೇಳಿರ್ತಕ್ಕಂತ ಒಂದು ಕಾಂಬಿನೇಷನ್ ನೋಡಿದಾಗ 10 ಕಾಂಬಿನೇಷನ್ ಇದೆ. ಗುರುನಲ್ಲೂ ಕೂಡ 10 ಇದೆ. ನಿಮಗೆ ಸಕ್ಸಸ್ ಆಗ್ತಕ್ಕಂತ ಚಾನ್ಸಸ್ ತುಂಬಾ ಸ್ಟ್ರಾಂಗ್ ಇದೆ ಮೇಡಮ್. ಕೇಳಿಸ್ತಾ? ಸೊ ಇದರಲ್ಲಿ ಲಾಸ್ ಆಗಬಾರ್ದು ಅಂತಂದ್ರೆ ಅಕ್ಕಿನ ದಾನ ಮಾಡಿ, ಹಾಗೆ ಸೋಮವಾರ ಸೋಮವಾರ ಅಕ್ಕಿ ದಾನ ಮಾಡಿ. ಅದರ ಜೊತೆಗೆ ಶುಕ್ರವಾರ ದಿವಸ ಕಲ್ಲು ಸಕ್ಕರೆ, ಬಿಳಿ ಕಲ್ಲು ಸಕ್ಕರೆ ಯಾರಿಗಾರು ಕೊಡ್ತಾ ಬನ್ನಿ. ಒಂದು 2-3 ವಾರ ಕೊಡ್ತಾ ಬನ್ನಿ. ಸಕ್ಸಸ್ ತೋರಿಸ್ತಾ ಇದೆ ಖಂಡಿತ. ಇದರಲ್ಲಿ ನಿಮಗೆ ಒಂದು ಸಕ್ಸಸ್ ಬರುತ್ತೆ ಅಂತ ತೋರಿಸ್ತಾ ಇದೆ. ಸ್ವಲ್ಪ ಅಲ್ಲಲ್ಲಿ 8 ಅಡಚಣೆ ಇರೋದ್ರಿಂದ ಸ್ವಲ್ಪ ದುಡ್ಡಿನ ವಿಚಾರನೂ ಇನ್ವಾಲ್ವ್ ಆಗೋದ್ರಿಂದ ಸ್ವಲ್ಪ ನೋಡಿಕೊಂಡು ಯೋಚನೆ ಮಾಡಿ ಮಾಡಿ ಸಕ್ಸಸ್ ನಿಮ್ಮ ಕಡೆ ಇದೆ ಅಂತ ತೋರಿಸ್ತಾ ಇದೆ. ಒಳ್ಳೇದಾಗಲಿ. ನಮಸ್ಕಾರ. ಇವತ್ತು ನಮ್ಮ ತರಗತಿಗಳಿದೆ, ಬೆಳಿಗ್ಗೆ 10 ಗಂಟೆಯಿಂದ 12 ಗಂಟೆಗೆ ಒಂದು ಕ್ಲಾಸು, ಸಂಜೆ 7ರಿಂದ 9 ಜಾಯಿನ್ ಆಗಿ ಇವತ್ತು ಕೂಡ ಆಲೋಚನೆ ಮಾಡಿ, ಬಹಳ ಅದ್ಭುತವಾಗಿರ್ತಕ್ಕಂಥ ವಿದ್ಯೆ ಕಲಿಬೇಕು ಅಂತ ಇವತ್ತು ಬುಧವಾರ ಡಿಸೈಡ್ ಮಾಡಿ ಸೇರ್ಕೊಳ್ತೀನಿ. ನನ್ನ ಜೀವನದಲ್ಲಿ ಏನಿದೆ ನೋಡ್ಕೊಳ್ತೀನಿ, ಒಳ್ಳೆ ಜೀವನ ನಡೆಸ್ತೀನಿ, ಒಳ್ಳೆ ಅದೃಷ್ಟನ ಎಲ್ಲೆಲ್ಲಿದೆ ಹುಡುಕ್ತೀನಿ, ಅದಕ್ಕೆ ಪರಿಹಾರಗಳು ಮಾಡ್ಕೊಳ್ತೀನಿ, ಮಂತ್ರಗಳು ಹೇಳ್ಕೊಳ್ತೀನಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜೀವನದಲ್ಲಿ ಚೆನ್ನಾಗಿರಕ್ಕೆ ಜ್ಯೋತಿಷ್ಯದ ಮುಖಾಂತರ ನಾನು ಪ್ರಯತ್ನ ಪಡ್ತೀನಿ ಅಂತ ಮಾಡಿ ಖಂಡಿತ ಸಕ್ಸಸ್ ಆಗುತ್ತೆ. ನಮಸ್ಕಾರ. ನಮಸ್ತೆ ಗುರುಜಿ. ಹೇಳಿ ಸರ್. ತೀರ್ಥಹಳ್ಳಿಯಿಂದ ಮಾತಾಡ್ತಿದ್ವಿ, ಶಿವಮೊಗ್ಗ ಡಿಸ್ಟಿಕ್. ವೆರಿ ಗುಡ್ ಸರ್, ಹೇಳಿ ಸರ್. ಒಂದು ಪ್ರಶ್ನೆ ಕೇಳಕ್ಕಿದೆ ಸರ್. ಹೇಳಿ. ಡೇಟ್ ಆಫ್ ಬರ್ತ್ ಹೇಳ ಸರ್. ಹೇಳಿ. 7/2/1993. 93. ಸಮಯ? ಸಮಯ 18:40. ಹುಟ್ಟಿದವರು? ತೀರ್ಥಹಳ್ಳಿ. ಹಲೋ, ಒಂದು ನಿಮಿಷ, ಆಗ್ತಾ ಇದ್ದೀನಿ. ಆಯ್ತು ಕೊಡಿ. ನಮ್ದೆಲ್ಲ ಇನ್ಸ್ಟೆಂಟ್, ನಾವು ಪಂಚಾಂಗ ಗಿಂಚಾಂಗ ಏನು ನೋಡೋದೆ ಬೇಡ. ನಮ್ದು ಮೊಬೈಲಲ್ಲ ಎಲ್ಲ ಆಟೋಮ್ಯಾಟಿಕ್ ಆಗಿ ನಾವು ನಮ್ಮ ಸಾಫ್ಟ್ವೇರ್ ಮಾಡಿಬಿಟ್ಟಿದೀವಿ. ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿದ್ದೀರಾ, 28 ವರ್ಷ 8 ತಿಂಗಳು 13 ದಿವಸ ಇವತ್ತಿಗೆ ಸರಿಯಾಗಿ. ತೀರ್ಥಲ್ಲಿ ಹುಟ್ಟಿದ್ದೀರಾ, 7/2/1993 6:40. ರಾಶಿ ಬಂದ್ಬಿಟ್ಟು ನಿಮ್ದು ಸಿಂಹರಾಶಿ, ಮಗ ನಕ್ಷತ್ರ 1ನೇ ಪಾದ. ಪ್ರಸ್ತುತ ಈಗ ನಡೀತಾ ಇರತಕ್ಕಂಥದ್ದು ಸೂರ್ಯದಶೆ. ಯಾವ ವಿಚಾರದಲ್ಲಿ ನೋಡಬೇಕು? ಸೂರ್ಯದಶೆ 2022 ಶನಿ. ಹೇಳಿ. ಮಾಡಬಹುದಾ ಅಥವಾ ಗುರುಜಿ ಅಥವಾ ಬೇರೆದ್ರಲ್ಲಿ ಏನಾದರೂ ಸಾಧನೆ ಮಾಡಬಹುದಾ ಅಂತ ಕೇಳೋಣ. ಯಾವ್ದ್ರಲ್ಲಿ? ಕೃಷಿಯಲ್ಲೇ ಸಾಧನೆ ಮಾಡಬಹುದಾ ಅಥವಾ ಬೇರೆ ಫೀಲ್ಡ್ ಅಲ್ಲಿ ಏನಾದರೂ ಸಾಧನೆ ಮಾಡಬಹುದು? 2, 6, 5, 10, 11 4, 5, 10 4ನೇ ಕಾಂಬಿನೇಷನ್ ಬಂದಿದೆ ಸೂರ್ಯನ ಕಾಂಬಿನೇಷನ್ ಅಲ್ಲಿ. 11, 5, 10, 4 4 ಅಂದ್ರೆ ಕೃಷಿ, ಅಗ್ರಿಕಲ್ಚರ್ ಅಲ್ಲಿ ನಿಮಗೆ ಸಕ್ಸಸ್ ಇರೋದು ಸರ್. ನೆಕ್ಸ್ಟ್ ಗುರುಜಿ ದಶೆ ಬರುತ್ತಲ್ಲ ಗುರುಜಿ, ಮಂಗಳ ಇದು ಚಂದ್ರನಲ್ಲಿ ಬೇರೆ ಏನಾದರೂ? ಚಂದ್ರನಲ್ಲಿ ಸ್ವಲ್ಪ ನಿಮಗೆ ಇವಾಗ ಅದರಲ್ಲೂ 4, 11 ಅಂಡರ್ಗ್ರೌಂಡ್ ಅಲ್ಲಿದೆ. ನೀವೇನ್ ಮಾಡಬೇಕು ಅಂತಂದ್ರೆ ನಾನೊಂದು ಸಜೆಷನ್ ಮಾಡ್ತೀನಿ. ಈ 4ರಿಂದ ನೆಕ್ಸ್ಟ್ 8 ಟ್ರಾನ್ಸ್ಫರ್ ಆಗಿದೆಯಲ್ಲ, ನಿಮ್ಮ ಕೃಷಿಲಿ ಈ ಒಂದು ದೀರ್ಘಕಾಲ ಆಗಿರ್ತಕ್ಕಂಥ ಫಸಲು ಬರ್ತಕ್ಕಂಥದ್ದು ಇದು ಏನು ಅಂದ್ರೆ 5 ವರ್ಷ 6 ವರ್ಷಕ್ಕೆ ಬರ್ತಕ್ಕಂಥ ಫಸಲು. ಈ ಟೀ ಕುಡ್ ಇರ್ಬೋದು, ಸಿಲ್ವರ್ ಇರ್ಬೋದು, ಏನೋ ಒಂದು ಬರ್ತಲ್ಲ ಅದು. ನನಗೆ ಅಷ್ಟು ಕೃಷಿ ಬಗ್ಗೆ ಅಷ್ಟು ಸ್ವಲ್ಪ ನನಗೆ ನಾಲೆಜ್ ಇಲ್ಲ, ನೀವು ಹೇಳ್ಬೇಕು ನನಗೆ. ಇದು ಲಾಂಗ್ ಟರ್ಮ್ ಇರುತ್ತಲ್ಲ ಸರ್, ಲಾಂಗ್ ಟರ್ಮ್ ಈಲ್ಡ್ ಅಂತಾರೆ,
ಇವತ್ತು ನಾವು ಹೂವು ಹಾಕಿದ್ವಿ ಒಂದು 10 ದಿವಸದಲ್ಲಿ ಬಂತು, ಯಾವ್ದೋ ಒಂದು ಆಲೂಗಡ್ಡೆ ಹಾಕಿದ್ವಿ, ಈರುಳ್ಳಿ ಹಾಕಿದ್ವಿ, ಬೇಗ ಬಂತು. ಈ ಲಾಂಗ್ ಟರ್ಮ್ ಅಂತ ಹೇಳ್ತಾರೆ, ಒಂದ್ಸತಿ ಹಾಕಿದ್ರೆ 4 ವರ್ಷ 5 ವರ್ಷ ಆದ್ಮೇಲೆ ಸ್ಟಾರ್ಟ್ ಆಗತಕ್ಕಂಥದ್ದು, ಇಲ್ಲಿ ನಿಮಗೆ ಹೆಚ್ಚಿನ ಹಣ ಲಕ್ಷಗಟ್ಟಲೆ ಬರುತ್ತೆ ಸರ್ ಚಂದ್ರದಶೆಯಿಂದ. ಏನ್ ಹಾಕ್ಬೇಕು ಅಂತಿದ್ದೀರಾ? ಹಾಕಿದೀರಾ? ಅದರಲ್ಲೇ ಬರುತ್ತೆ ಚಂದ್ರದಶೆಯಲ್ಲಿ, ನೀವು ಸಿಕ್ಕಾಪಟ್ಟೆ ದುಡ್ಡು ಬರುತ್ತೆ. ಏನ್ ಸಾಮಾನ್ಯ ದುಡ್ಡ ಇದು? ಅಂದ್ರೆ ಅಲ್ಲ ಗುರುಜಿ, ನಾನು ಬೇರೆ ಫೀಲ್ಡ್ ಅಲ್ಲಿ ಮಾಡಬಹುದು. ಬೇಡ ಸರ್, ಇದೇ ಚೆನ್ನಾಗಿದೆ, ಯಾಕೆ ಸರ್ ಹೋಗ್ತೀರಾ? ಬೇರೆ ಹವ್ಯಾಸಕ್ಕೆ ಹೋಗಿ, ಹವ್ಯಾಸಕ್ಕೆ ಹೋಗಿ. ಏನ್ ಹವ್ಯಾಸ ಮಾಡಬಹುದು ಅಂತ ಸ್ವಲ್ಪ ಕೊಟ್ರೆ ಸಾಕು ಗುರುಜಿ. ಹವ್ಯಾಸ ಅಂತಂದ್ರೆ ನೀವು ಟೀಚಿಂಗ್ ಹೋಗ್ಬೋದು, ಟ್ರೈನಿಂಗ್ ಹೋಗ್ಬೋದು, ಅರ್ಥ ಆಯ್ತಾ? ಟೀಚಿಂಗ್, ಟ್ರೈನಿಂಗು, ವೆಹಿಕಲ್ ಡೀಲರ್ಶಿಪ್ ಮಾಡಬಹುದು ದುಡ್ಡಿದ್ರೆ. ವೆಹಿಕಲ್ ಡೀಲರ್ಶಿಪ್ ಗೊತ್ತಲ್ವ ಸರ್? ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ ಸರ್, ಖಂಡಿತ ಆಗುತ್ತೆ. ಅದರಲ್ಲಿ ಇನ್ನೊಂದು ಮಾತೇ ಇಲ್ಲ, ಖಂಡಿತ ಆಗುತ್ತೆ, ಗ್ಯಾರಂಟಿ ಆಗುತ್ತೆ. ಫಾರ್ಮಿಂಗ್ ಅಂತ ಎಲ್ಲ ಬಂದಿದೆ, ಅಗ್ರಿಕಲ್ಚರ್. ಇಲ್ಲಿ ನೋಡಿ ಸರ್, ನಾನು ಆಲ್ರೆಡಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ ನಾನು ಹಾಕಿದ್ದೀನಿ. ಈ ಫಾರ್ಮಿಂಗ್ ಮತ್ತೆ ಅಗ್ರಿಕಲ್ಚರ್ ನಿಮಗೆ ವಿಶೇಷವಾಗಿರ್ತಕ್ಕಂಥ ಸಮಯ. ಸೊ ನಾನು ಯೂಶಲಿ ಈ ಕಾಂಬಿನೇಷನ್ ಅಲ್ಲಿ ಇಲ್ಲೇ ನಾವು ಹಾಕ್ಬಿಟ್ಟಿರ್ತೀವಿ. ನಮ್ದು ಬ್ಯೂಟಿಫುಲ್ ಆ್ಯಪ್, ಸಖತ್ತಾಗಿರುತ್ತೆ. ಬಟ್ ಈಗ ಅಡಿಕೆ ಬರ್ತಾ ಇದೆಯಲ್ಲ, ಈಗ ನೆಕ್ಸ್ಟ್ ನಿಮ್ಗೆ ಚಂದ್ರದಶ ಬಂದಾಗ ಇನ್ನೂ ಜಾಸ್ತಿ ಬರುತ್ತೆ ಸರ್. ಅದು ಸ್ವಲ್ಪ ಬರ್ತಾ ಇದೆ ಗುರುಜಿ, ಸರ್ 24 ಆದ್ಮೇಲೆ 24 ಆಗ್ಬೇಕು. 8 ಅನ್ನೋದಂದ್ರೆ ನಿಮಗೆ ಲೂಟ್ ಆಫರ್, ಲೂಟ್ ಲೋ ಆಫರ್ ಅಂತ ಹೇಳ್ತೀವಿ ಅದು. 8-4 ಅನ್ನೋದ್ರೆ ಅದು ಸಾಮಾನ್ಯ ಇದ್ದಲ್ಲ, ಅದು 12 ಇಲ್ಲ, ಅಲ್ಲಿ 5 ಇಲ್ಲ, 5-12 ಬಂದಿಲ್ಲ. ಅದರಲ್ಲಿ ಲೈನ್ 3 ಅಲ್ಲಿ ಬಂದಿದೆ ಅಂದ್ರೆ ನೀವು ಸಾಧನೆ ಮಾಡಬಹುದಾ ಅಂತ ಕೇಳೋಣ ಅಂತ ಫೋನ್ ಮಾಡಿದೆ. ಯಾವ್ದು ಸರ್? ಚಂದ್ರದಶೆಯಲ್ಲಿ ಏನಾದ್ರೂ ಬೇರೆ ಏನಾದ್ರು ಸಾಧನೆ ಮಾಡಬಹುದಾ ಅಂತ ನಿಮ್ ಫೀಲ್ಡ್ ಅಲ್ಲಿ ಏನಾದ್ರು ಬರ್ಬೋದಾ? ನಮ್ಮ ಫೀಲ್ಡ್ ಅಲ್ಲಿ ಖಂಡಿತ ಎಲ್ಲರೂ ಬರ್ಬೋದು. ಚಂದ್ರನಲ್ಲಿ, ಚಂದ್ರದಶೆಯಲ್ಲಿ ಕೇತು ನಕ್ಷತ್ರ ಇದೆ ಆಲ್ರೆಡಿ. ನನ್ನ ಪ್ರಕಾರ ನೀವು ಜ್ಯೋತಿಷ್ಯ ಫಸ್ಟೇ ಗೊತ್ತಿದೆ ಅಂತ ಹೇಳ್ತೀನಿ ನಾನು. ಇಲ್ಲ ಗೊತ್ತಿದೆ ಗುರುಜಿ, ಅದನ್ನ ನಿಮ್ ಪ್ರೋಗ್ರಾಮ್ ನೋಡಿ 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 ಕಲ್ತೀನಿ ಹೆಂಗೋ ಒಟ್ನಲ್ಲಿ. ಯಾಕೆಂದ್ರೆ ಇದಕ್ಕಿಂತ ಮುಂಚೆ ಶುಕ್ರ ಆಯ್ತು, ಶುಕ್ರ ಶನಿ ನಕ್ಷತ್ರದಲ್ಲಿ ಇದೆ ಅಂದ್ರೆ ನಿಮ್ಗೆ ಜ್ಯೋತಿಷ್ಯ ಗೊತ್ತಿರುತ್ತೆ, ಹಲವಾರು ವಿಚಾರಗಳು ಜ್ಯೋತಿಷ್ಯದಲ್ಲಿ ತಿಳ್ಕೊಂಡಿರ್ತೀರಾ. ನಮ್ಮ ಒಂದು ರೀತಿ ನೀವು ತಿಳ್ಕೊಬೇಕು ಅನ್ನೋ ಆಸೆ ಇರುತ್ತೆ, ಅದು ಸ್ವಲ್ಪ ಟೈಮ್ ತಗೊಳ್ತೀರಾ. ಚಂದ್ರದೇಶದಲ್ಲಿ ನೀವು ಅಲ್ಲೇ, ನೀವು ಅದೇ ಸ್ಥಳದಲ್ಲೇ, 8ನೇ ಮನೆ ಅಂತ ಬಂದಿದೆಯಲ್ಲ ಜ್ಯೋತಿಷ್ಯ, 8ನೇ ಮನೆಗೆ ಅಂತಾನು ಹೇಳ್ತೀವಿ. ಅದನ್ನು ಬೇಕಾದ್ರೆ ನಿಮಗೆ ಚಂದ್ರದೇಶದಲ್ಲಿ ಇಲ್ಲಿ ನಾನು ಜಾಬ್ ಅಲ್ಲಿ ತೋರಿಸ್ತೀನಿ. ಜಾಬ್ ಅಲ್ಲಿ ನಿಮಗೆ ಚಂದ್ರದೇಶ ಅಲ್ವಾ ಹೇಳಿರೋದು? ಚಂದ್ರದೇಶದಲ್ಲಿ ಈ ಕಾಂಬಿನೇಷನ್ ಅಲ್ಲಿ ತೋರಿಸ್ತೀನಿ, ಏನ್ ಮಾಡಬಹುದು ಏನ್ ಮಾಡಬಾರ್ದು ಅಂತ ಹೇಳ್ತೀನಿ. ಅಲ್ಲಿ ಇಲ್ಲಿ ಆಲ್ರೆಡಿ ನಾವು ಇಲ್ಲಿ ಹಾಕಿರ್ತೀವಿ, ಅಕಲ್ಟ್ ಸೈನ್ಸಸ್ ಅಂತ ಹಾಕಿರ್ತೀವಿ. ಅಕಲ್ಟ್ ಸೈನ್ಸಸ್ ಅಂದ್ರೆ ಅದೇ ಸರ್, ಅಸ್ಟ್ರಾಲಜಿನೂ ಹಾಕಿದ್ದೀನಿ ನೋಡಿ ಇಲ್ಲಿ. ನೀವು ಅಲ್ಲಿ ಕ್ಲೀನ್ ಆಗಿ ನೋಡಿದ್ರೆ ಯಾವ ಲೈನ್ ಚಂದ್ರನಲ್ಲಿ ನಿಮ್ಗೆ ಆಗುತ್ತೆ, ಹಿಂದೆ ಇದ್ದಿದ್ದಿರಲಿಲ್ಲ, ಇದು ಬಂದಿದೆ ನೋಡಿ. ನೀವು ಜ್ಯೋತಿಷ್ಯದಲ್ಲಿ ಡೆಫಿನೆಟ್ಲಿ ಇಳಿತೀರಾ. ನಾವು ಹೇಳ್ಕೊಂಡು ಕೂತ್ಕೊಳ್ಳಕ್ಕೆ ಸಮಯ ಅಭಾವ ಇರೋದ್ರಿಂದ ಎಲ್ಲ ನಮ್ಮ ಆ್ಯಪ್ ಅಲ್ಲಿ ಬರೆದಿಟ್ಬಿಟ್ಟಿರ್ತೀವಿ. ನೀವು ಇದೇ ಮಾಡೋದು, ಇಷ್ಟು ಲೈನ್ ಅಲ್ಲಿ ಆಲ್ಮೋಸ್ಟ್ ಹತ್ರದಲ್ಲಿ ವಿಚಾರಗಳೇ ಮಾಡ್ತೀರಾ. ಅಗ್ರಿಕಲ್ಚರು ಕಂಟಿನ್ಯೂ ಮಾಡ್ತೀರಿ, ಏನು ಅದನ್ನು ಬಿಡಲ್ಲ. ಅಗ್ರಿಕಲ್ಚರು, ಅಸ್ಟ್ರಾಲಜಿ, ಅಕಲ್ಟ್ ಸೈನ್ಸಸ್ ಮೂರು ಮಾಡ್ತೀರಾ, ಫೇಮಸ್ ಆಗ್ತೀರಾ, ಲಕ್ಷಗಟ್ಟಲೆ ದುಡ್ಡು ಮಾಡ್ತೀರಾ. ಸ್ವಲ್ಪ ಆದ್ರೆ ವೈವಾಹಿಕ ಜೀವನದಲ್ಲಿ ಚೆನ್ನಾಗಿರಲ್ಲ, ಅದೊಂದು ವಿಚಾರ ಹೇಳ್ತೀನಿ. ನೆಗೆಟಿವ್ ಇರ್ತಾವಲ್ಲ, ಏನು ಮಾಡೋಕ್ಕಾಗಲ್ಲ, ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಇರುತ್ತೆ. ಮುಂದಿನ ಕರೆ ನೋಡೋಣ, ಕಲ್ತ್ಕೊಳ್ಳಿ, ನಕ್ಷತ್ರ ನಡಿ ಕಲ್ತ್ಕೊಳ್ಳಿ. ಇವತ್ತೇ ಸೇರಂಗಿದ್ರೆ ಸೇರಿ, ಚಂದ್ರದಶೆಯವರೆಗೂ ಯಾಕೆ ಕಾಯಬೇಕು? ಪ್ರತಿ ದಿವಸ ಪ್ರತಿ ಗಂಟೆ ಕಳೆದು ಹೋದ ಸಮಯ ಬರಲ್ಲ. ಇವತ್ತು ನಾವು ಏನು ಪಡಿಬೇಕು, ಏನೇನು ಸಾಧ್ಯನೋ, ಜ್ಞಾನ ಆಗಿರ್ಬೋದು, ಒಳ್ಳೆ ವಿಚಾರ ಆಗಿರ್ಬೋದು, ಇವತ್ತೇ ಪಡೆದಿರಬೇಕು ಅನ್ನೋ ಮನೋಭಾವ ಇದ್ರೆ ಖಂಡಿತ ಮಾಡ್ಕೊಳ್ಳಿ. ನಮಸ್ಕಾರ. ನಮಸ್ಕಾರ ಗುರುಜಿ. ಹೇಳಿ. ನಮಸ್ಕಾರ ಗುರುಜಿ, ನಿಮ್ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ಬರುತ್ತೆ ಗುರುಜಿ. ಹೌದಾ ಸರ್? ಥ್ಯಾಂಕ್ ಯು. ಹಾ ಸರ್, ಬೆಳಗ್ಗೆ ಸಂಜೆ ಎರಡು ಹೊತ್ತು ವಾಚ್ ಮಾಡ್ತೇನೆ. ಏನೇನ್ ಚೇಂಜಸ್ ಮಾಡ್ಕೋಬೇಕು ಸರ್? ನಾನು ಸರ್ ಏನು ಚೇಂಜಸ್ ಇಲ್ಲ ಸರ್, ಎಲ್ಲ ಸೂಪರ್ ಇದೆ. ಇಲ್ಲ, ಹಿಂಗೆ ಇರ್ಲಲ್ವಾ, ಕರೆಕ್ಟ್ ಆಗಿದೆಯಲ್ವಾ? ಹೌದು ಸರ್. ಸರಿ ಸರ್, ಥ್ಯಾಂಕ್ ಯು ಸರ್, ಇದನ್ನೇ ಮುಂದುವರಿಸ್ತೀನಿ. ಎಲ್ಲರೂ ಕೂಡ ಇದೇ ತರ ಮಾಡಿದ್ರೆ ಶಾಸ್ತ್ರದ ಮೇಲೆ ನಂಬಿಕೆ ಬರುತ್ತೆ ಸರ್. ಸರ್ ಎಲ್ಲ ಸೈನ್ಸ್ ಬೇಸ್ ಮೇಲೆ ಸೈನ್ಸ್ ಬೇಸ್ಡೇ ಎಲ್ಲಾನು. ಇವತ್ತು ಮರ್ಕ್ಯೂರಿ ಹೇಳಿದ್ರು ಸೈನ್ಸ್ ಬೇಸ್ಡೇ, ಸನ್ ಹೇಳಿದ್ರು ಸೈನ್ಸ್ ಬೇಸ್ಡೇ. ಸೈನ್ಸ್ ಮತ್ತೆ ಅಲ್ಲಿ ಅದರಲ್ಲಿ ಒಂದು ಇಂಟೆಲಿಜೆನ್ಸ್ ಇದೆ, ಇದನ್ನು ನಾನು PI ಅಂತ ಕರಿತೀನಿ, ವಿಚ್ ಇಸ್ ಪ್ಲಾನೆಟರಿ ಇಂಟೆಲಿಜೆನ್ಸ್ ಅಂತ ಕರಿತೀನಿ. ಅದೇ ಪ್ರೂಫ್ ಎಲ್ಲ ಕೊಡ್ತೀರಾ ತಾವು? ಅದಕ್ಕೆ ಇಷ್ಟ ಆಗುತ್ತೆ. ಡೆಫಿನೆಟ್ಲಿ ಪ್ರೂಫ್, ವಿತ್ ಪ್ರೂಫ್. ಯಾಕಂದ್ರೆ ಎಲ್ಲ ಸೈನ್ಸ್ ಬೇಸ್ಡ್ ಅಲ್ಲೇ, ನಮ್ಮ ಹಿಂದ್ಗಡೆ ನಮ್ಮ ಸ್ಕ್ರೀನ್ ಹಿಂದ್ಗಡೆ ಗ್ರಹಗಳೆಲ್ಲ ಸುತ್ತ ಇದೆ, ಯಾವ್ದು ಆಧಾರ ಇಲ್ಲ, ಅದೊಂದು ಸೈನ್ಸ್ ಇದೆ. ಅದರಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿ ನಮ್ಗೆ ಗೊತ್ತಿಲ್ಲ. ವಿ ಆರ್ ಜಸ್ಟ್ ಫೈಂಡಿಂಗ್ ಔಟ್ ದಟ್ ಸ್ಟ್ರೆಂತ್. ಅದೇನು ಶಕ್ತಿ ಇದೆ ಗೊತ್ತಿಲ್ಲ, ಯಾವ ಶಕ್ತಿ ಅದು ತಿರುಗಿಸ್ತಾ ಇದೆ ಗೊತ್ತಿಲ್ಲ. ಸೈನ್ಸ್ ಬೇಸ್ಡ್ ಅಲ್ಲಿ ಸುತ್ತ ಇದೆ. ಹೇಳಿ ಸರ್. ಸರ್ ನಾನು ಸ್ಟೂಡೆಂಟು, ಈಗ ಫೈನಲ್ ಇಯರ್ ಡಿಗ್ರಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನನ್ನ ಜಾಬ್ ಬಗ್ಗೆ ಕೇಳಬೇಕಾಯ್ತು ಸರ್. ಡೇಟ್ ಆಫ್ ಬರ್ತ್ ಹೇಳಿ ಸರ್. ಡೇಟ್ ಆಫ್ ಬರ್ತ್ ಇಲ್ಲ, ಪ್ರಶ್ನೆ ಶಾಸ್ತ್ರ. 1-2-4 55 ಸರ್. 55
ಜಾಬ್ ನೋಡ್ತಾ ಇದ್ದೀರಾ ನೆಕ್ಸ್ಟ್? ಇದು ಫೈನಲ್ ಇಯರ್ ಸರ್, ನೆಕ್ಸ್ಟ್ ಜಾಬ್ ಹುಡುಕ್ಬೇಕು. ಓಕೆ, ನೆಕ್ಸ್ಟ್ ಅಂತಂದ್ರೆ 2022 ಹುಡುಕ್ತೀರಾ? ಹೌದು ಸರ್. ಗುರು ಮತ್ತೆ ಶನಿ, ಗುರುವಿನ ಕಾಂಬಿನೇಷನ್ ಅಲ್ಲಿ 7, ಶನಿಯ ಕಾಂಬಿನೇಷನ್ 11. ಬಿಸ್ನೆಸ್ ರಿಲೇಟೆಡ್ ಅಲ್ಲಿ ನೀವು ಜಾಯ್ನ್ ಆಗಿ ಸರ್, ಅಂದ್ರೆ ಯಾವುದೇ ಒಂದು ಡೇಟಾ ಸೈನ್ಸಸ್, ಬಿಸ್ನೆಸ್ ಅನಾಲಿಸ್ಟ್ ಈ ಫೀಲ್ಡ್ ಅಲ್ಲಿ ಹೋಗಿ ನೀವು ಸಕ್ಸಸ್ ಜಾಸ್ತಿ ಇರುತ್ತೆ. ಕಂಪ್ಯೂಟರ್ ಅಪ್ಲಿಕೇಶನ್ ಮಾಡ್ತಿರೋದು, ಐಟಿ ಫೀಲ್ಡ್ ಅಲ್ಲಿ ಹೋಗೋ ಚಾನ್ಸ್ ಮಾಡಿ ಸರ್. ಅದ್ರಲ್ಲಿ ಬಿಸ್ನೆಸ್ ಅನಾಲಿಸ್ಟ್ ಬರಲ್ವಾ? ಬರುತ್ತೆ ಅಲ್ವಾ? ನಾನು ಹೇಳಿದೆ ತಾನೆ, ಮಾಡಿ ಸರ್. ನೀವು ಬಿಸ್ನೆಸ್ ಅನಾಲಿಸ್ಟ್, ERP, SAP ಆ ಲೈನ್ ಅಲ್ಲಿ ಮಾಡಿ ಸರ್. ಅರ್ಥ ಆಯ್ತಾ? 7th ಹೌಸ್, ಅದು ನೀವು ಕಸ್ಟಮರ್ ಡೊಮೈನ್ ಅಂತ ಕರಿತೀವಿ ನಾವು ಅದಕ್ಕೆ. 7th ಹೌಸ್ ಹೆಚ್ಚದಾಗ ಬಂದಿದೆ, ಪ್ಲಸ್ 5th ಹೌಸ್ ಇಸ್ ದಿ ಹೌಸ್ ಆಫ್ ಕಂಪ್ಯೂಟರ್ಸ್. ಎಲ್ಲಾನು ನಿಮಗೆ ಸಾಫ್ಟ್ವೇರ್ ಫೀಲ್ಡ್ ಅಲ್ಲೇ ಸಕ್ಸಸ್ ಆಗೋದು. ಅದರಲ್ಲಿ ಡೊಮೈನ್ ನೀವು ತಗೊಳ್ಬೇಕಾಗಿದೆ CS ಅಲ್ಲಿ. ನೀವು ಜಾಸ್ತಿ ಬಿಸ್ನೆಸ್ ಅನಾಲಿಸ್ಟ್ ಅಥವಾ ಈ 5th ಹೌಸ್ ನೆಟ್ವರ್ಕಿಂಗ್ ಅಂತ ಕರಿತೀವಿ, ಅದು ಎರಡನೇ ಆಪ್ಷನ್ ಇರುತ್ತೆ. ಮತ್ತೆ ಡೇಟಾ ಸೈನ್ಸ್ ಅಂತ ಕರಿತೀವಿ, ಕರೆಕ್ಟಾ? ಡೇಟಾ ಸೈನ್ಸ್, ಡೇಟಾ ಸೈನ್ಸಸ್ ಅಂತ ಕರಿತೀವಿ. ಅದರಲ್ಲಿ ಸಕ್ಸಸ್ ಬಂದೇ ಬರುತ್ತೆ, ಜಾಬ್ ಜಾಯ್ನ್ ಆಗ್ತೀರಾ, ಶನಿಯ ಭುಕ್ತಿ ಸ್ಟಾರ್ಟ್ ಆಗುತ್ತೆ. ಮೇ ಆದ್ಮೇಲೆ ನೀವು ಜಾಬ್ ಅಲ್ಲಿ ಇರ್ತೀರಾ. ಮುಂದಿನ ವರ್ಷ ಮುಗಿದೋಗಿದ್ರೆ ಮೇ ಆದ ನಂತರ ಶನಿ ಬರುತ್ತೆ. ಶನಿ ನಿಮಗೆ 11ನೇ ಮನೆ ಇದೆ, 5, 8, 12 ಕಾಂಬಿನೇಷನ್ ಸಾಫ್ಟ್ವೇರ್ ತೋರಿಸುತ್ತೆ. 10ನೇ ಮನೆ ನೇಮ್ ಮಾಡ್ತೀರಾ. ಬುಧ ಆದ ನಂತರ ನಿಮಗೆ ಬರ್ತಕ್ಕಂಥ ಮುಂದಿನ ದಶ ಕೇತು ಬರುತ್ತೆ. ಕೇತುವಿನ ಕಾಂಬಿನೇಷನ್ 5, 12 ಬರುತ್ತೆ. ಅಬ್ರಾಡ್ಗೆ ಹೋಗೋ ಚಾನ್ಸಸ್ ಅಂತೂ ಸ್ಟ್ರಾಂಗ್ ಆಗಿದೆ. ಎಲ್ಲನೂ ಸಕ್ಸಸ್ ಆಗುತ್ತೆ. ಹೋಗಿ ಬನ್ನಿ, ನಕ್ಷತ್ರ ನಾಡಿ ಕಲೀರಿ, ಇನ್ನು ಕ್ಲೀನಾಗಿ ಗೊತ್ತಾಗುತ್ತೆ. ನಮಸ್ಕಾರ. ನಮಸ್ತೆ, ಮಾತಾಡಿ. ಹಲೋ, ಹಾ ಮಾತಾಡಿ ಸರ್. ಸರ್ ನಮಸ್ಕಾರ ಸರ್, ಹೇಳಿ ಸರ್. ಸರ್ ಇದು ಪ್ರಶಾಂತ್ ಹತ್ರ ಕೇಳಬೇಕು. 1-2-2-4 ನಂಬರ್ ಹೇಳಿ ಸರ್. ಸರ್ ನಂಬರ್ 24 ಸರ್. 24 ಯಾವ ವಿಚಾರ ಸರ್? ಸರ್ ಇದು ಸೈಟಿನ ವಿಷಯ ಕೇಳಬೇಕಿತ್ತು ಸರ್. ಸೈಟಿನ ವಿಚಾರ, ಅದರಲ್ಲಿ ನಾವು ಕಾಂಬಿನೇಷನ್ ಹುಡುಕ್ಬೇಕು ಅಂದ್ರೆ ಅದು ತಗೊಳ್ಳೋದಾ, ಮಾರದಾ, ಗಲಾಟೆ? ಸರ್ ಅದು ಏನಿಲ್ಲ ಸರ್, ನಮ್ ಬಾವ ಅವ್ರದ್ದು ಒಂದ್ ಸೈಟ್ ತಗೊಂಡಿದ್ರು, ಅದು ಸ್ವಲ್ಪ ತಕರಾರು ಇದೆ ಅಂತ ಹೇಳಿ ಅದನ್ನ ಅವ್ರ ತಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಟ್ಟಿದ್ರು ಸರ್. ಅದನ್ನ ರಿಜಿಸ್ಟರ್ ಮಾಡ್ಕೊಟ್ಟು ಸ್ವಲ್ಪ ವರ್ಷ ಆದ್ಮೇಲೆ ನಮ್ಗೆ ವಾಪಸ್ ಕೊಡಿ ಅಂತ ಅಂದ್ಬಿಟ್ಟು ಅವ್ರು ಕೇಳಿದ್ರು. ಈಗ ಅವ್ರು ಕೊಡ್ತಾರ ಅಂತ ಹೇಳಿ ಹೇಳ್ತಿದ್ದಾರೆ ಸೈಟ್ನ. ಅದಕ್ಕೆ ಅದ್ ಮತ್ತೆ ಅವ್ರ ಹೆಸರಿಗೆ ಪುನಃ ನಮ್ ಬಾವ ಹೆಸರಿಗೆ ಅದ್ ಬರುತ್ತಾ ಇಲ್ವಾ, ಯಾವಾಗ ಸಿಗುತ್ತೆ ಅಂತ ಕೇಳ್ಬೇಕಿತ್ತು ಸರ್. ಬರೋ ಚಾನ್ಸಸ್ ಜಾಸ್ತಿ ಇದೆ, ಕೊಡದೇ ಇರೋ ಚಾನ್ಸಸ್ ಜಾಸ್ತಿ ಇದೆ, ಎರಡೂ ಹೈ ಇದೆ. ನಿಮಗಲ್ಲಿ ಇದರಲ್ಲಿ ಏನಾದರೂ ಒಂದು ನಿಮಗೆ ಮಾಡಿಕೊಡ್ತೀವಿ ಅಂತ ಮಾತುಕತೆ ಮಾಡಿದ್ರೆ ಬರುತ್ತೆ, 50-50. ಅರ್ಥ ಆಯ್ತಾ? ಕೇಳಿಸ್ಕೊಳ್ಳಿ ಇನ್ನೊಂದ್ಸತಿ, ನೀಟಾಗಿ ಹೇಳಿದ್ದೀನಿ. ಅವರು ಅವ್ರಿಗೂ ಕೂಡ ಏನಾದರೂ ನಿಮ್ಗೆ ಇದರಲ್ಲಿ ಬಂದಿರೋದ್ರಲ್ಲಿ ನಿಮಗೂ ಒಂದು ಸ್ವಲ್ಪ ಪಾಲ್ ಕೊಡ್ತೀವಿ ಅಂತ ಹೇಳಿ ಮಾಡಿದ್ರೆ ಮಾತ್ರ ಇದು ಸಕ್ಸಸ್ ಆಗುತ್ತೆ. 4-6-11-12 ಅದ್ರ ಜೊತೆ 3-5-10-11-12 ಎರಡೂ 50-50 ಇದೆ. ಇದಕ್ಕೆ ವಿನ್ ವಿನ್ ಸಿಚುಯೇಷನ್ ಅಂತ ಹೇಳ್ತೀವಿ. ಅವ್ರಿಗೂ ಒಂದು ಸ್ವಲ್ಪ ಏನಾದರೂ ಅನುಕೂಲ ಆಗಬೇಕು, ಅದ್ರ ಮೇಲೇನೆ ಅವರು ನಿಮಗೆ ಮಾಡ್ಕೊಡ್ತಕ್ಕಂಥದ್ದು. ಅವ್ರಿಗೆ ಹೇಳ್ಬಿಡಿ ಇದೇ ಫೈನಲಿ ಸಕ್ಸಸ್ ಆಗೋದು, ಇಲ್ಲ ಅಂದರೆ 3-6-12 ಕಾಂಬಿನೇಷನ್ ಚೆನ್ನಾಗಿಲ್ಲ. ಬುಧನಲ್ಲಿ ಕಾಂಬಿನೇಷನ್ 12 ಬಂದಿದೆ, 4 ಬಂದಿದೆ. ಅದಾದ ನಂತರ ಶನಿಲಿ ಮತ್ತೆ ಅಗೇನ್ 12 ಮತ್ತೆ 4 ಬಂದಿದೆ. ಸ್ವಲ್ಪ ಕಾಂಪ್ರಮೈಸ್ ಆಗಿ ಅದರಲ್ಲಿ ನಿಮಗೂ ಒಂದು ಬೆನಿಫಿಟ್ ಆಗುತ್ತೆ ಅಂತ ಹೇಳಿ ಮಾಡಿದ್ರೆ ಮಾತ್ರ ವಿನ್ ಆಗುತ್ತೆ, ಇಲ್ಲ ಅಂದರೆ ಇದು ಹಾಗೆ ಉಳಿಯುತ್ತೆ. ನೆಕ್ಸ್ಟ್. ನಮಸ್ಕಾರ. ಹಲೋ ಸರ್, ನಮಸ್ಕಾರ ಹೇಳಿ. ಸರ್ ನನ್ನ ಹೆಸರು ರಮೇಶ್ ಅಂತೇಳಿ. ರಮೇಶ್ ಅವರು ಹಾವೇರಿ ಅಂತ. ನಂದು ಡೇಟ್ ಆಫ್ ಬರ್ತ್ 27/9/1987. ಸಮಯ 9:55 ಬೆಳಗ್ಗೆ. ಹುಟ್ಟಿದ ಊರಲ್ಲಿ ಸರ್? ಹಾವೇರಿ ಸರ್. ಹಾವೇರಿ. ಏನ್ ಪ್ರಶ್ನೆ ಕೇಳಬೇಕಾಯ್ತು ಸರ್? ಅದು ಮ್ಯಾರೇಜ್ ಬಗ್ಗೆ ಆಗುತ್ತೋ, ಆಮೇಲೆ ಪ್ರೊಫೆಷನ್ ಬಗ್ಗೆ ಆಗುತ್ತೋ. ಎಲ್ಲಾ ವಿಚಾರ ತಿಳ್ಕೊಬೇಕಾದ್ರೆ ನಮ್ಮ ಕ್ಲಾಸಸ್ ಇದೆ, ಸೇರ್ಕೊಳ್ಳಿ. ಒಂದು ವಿಚಾರ ಮಾತಾಡ್ತೀನಿ. ಪ್ರೊಫೆಷನ್ ಎಲ್ಲ ಮಾಡ್ತೀರಾ? ಒಂದು ಸಣ್ಣ ಇನ್ವೆಸ್ಟ್ಮೆಂಟ್ ದಯವಿಟ್ಟು ನೀವು ಮಾಡಿ. ದಿನ ಕೇಳ್ತಾ ಇದ್ರ ಪ್ರೋಗ್ರಾಮು, ಇದು ವಿದ್ಯೆ ಕೊಡ್ತಕ್ಕಂತ ಒಂದು ಪ್ರೋಗ್ರಾಮು. ವಿದ್ಯೆನ ಪಡೀರಿ, ಸರಸ್ವತಿನ ಪಡೀರಿ, ಲಕ್ಷ್ಮಿ ಹಿಂದೆ ಬರ್ತಾರೆ. ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ, ಈ ಸರಸ್ವತಿನ ನೀವು ತಗೊಳ್ಳಿ. ನಾನು ಹೇಳ್ತಾ ಇದ್ದೀನಿ, ಸರಸ್ವತಿ ತಗೊಳ್ಳಿ, ಲಕ್ಷ್ಮಿ ಕಾಲ್ ಮುರ್ಕೊಂಡು ನಿಮ್ಮ ಮನೇಲಿ ಬಿದ್ದಿರ್ತಾಳೆ. ಇದು ಸತ್ಯ ಇದು. ಈ ಸರಸ್ವತಿನ ದಯವಿಟ್ಟು ಎಲ್ಲರೂ ಕಲೀರಿ, ತಗೊಳ್ಳಿ. ಆಲಸ್ಯ ಪಡಬೇಡಿ, ಇನ್ನೊಬ್ರು ಮಾತು ಕೇಳಬೇಡಿ. ದಯವಿಟ್ಟು ಇದು ಏನೋ ತಲೆಗೆ ಹೋಗಲ್ಲ, ಅದು ಬರಲ್ಲ, ಇದು ಕಷ್ಟ, 15 ದಿವಸ ಆಗುತ್ತಾ, ಅವೆಲ್ಲ ಸುಮ್ಮನೆ, ಅವೆಲ್ಲ ಸುಮ್ಮನೆ. ಅದರಿಂದ ಎಲ್ಲ ತಲೆಯಿಂದ ತೆಗೆದಾಕ್ಬಿಡಿ. ಸುಮ್ಮನೆ ಆರಾಮಾಗಿ ಒಳ್ಳೆ ಮನಸ್ಸಿಂದ ಬಂದು ಕಲ್ದಿರಿ. ಆಗುತ್ತೆ, ಅರ್ಥ ಆಗುತ್ತೆ. 3 ದಿವಸ ಕನ್ಫ್ಯೂಸ್ ಆಗುತ್ತೆ, ಆಮೇಲೆ 4ನೇ ದಿವಸ ಅರ್ಥ ಆಗುತ್ತೆ, 5ನೇ ದಿವಸ ಒಂಥರ ಕನ್ಫ್ಯೂಸ್ ಆಗುತ್ತೆ, ಆಮೇಲೆ ಅರ್ಥ ಆಗುತ್ತೆ. 2 ತಿಂಗಳೊಳಗಡೆ ಎಲ್ಲ ನೀರು ಕುಡ್ದಂಗೆ ಬರುತ್ತೆ. ಇಷ್ಟೇ ನಾನು ಹೇಳೋದು. ಸುಮ್ಮನೆ ಸಮಾಧಾನದಿಂದ ಇರಬೇಕು, ಎಲ್ಲವೂ ಬರುತ್ತೆ, ಎಲ್ಲವೂ ಆಗುತ್ತೆ. ಯಾವ್ದಾಗಬೇಕೋ ಆಗುತ್ತೆ, ಯಾವ್ದಾಗಲ್ವೋ ಅದಾಗಲ್ಲ. ನಿಮ್ಮ ಜೀವನದಲ್ಲಿ ಅದು ಇದು ತೋರಿಸ್ಕೊಡುತ್ತೆ.
ಈಗ ಸದ್ಯಕ್ಕೆ ನಿಮ್ಮ ಮದುವೆ ವಿಚಾರದಲ್ಲಿ ಈಗ ನೀವು ಕೆಲಸದಲ್ಲಿದ್ದೀರಾ? ಇಲ್ಲ ಸರ್, ನಮ್ದು ಬಿಸ್ನೆಸ್ ಇದೆ ಸರ್. ಬಿಸ್ನೆಸ್, ಬಿಸ್ನೆಸ್ ಅಂದ್ರೆ ಅದನ್ನು ಕೆಲಸನೇ. ಬನ್ನಿ ಸರ್, ಕೆಲಸದಲ್ಲಿ ಇದ್ದೀನಿ ಸರ್, ಬಿಸ್ನೆಸ್ ವ್ಯಾಪಾರ ಮಾಡ್ತಾ ಇದೀನಿ. ಹೌದು, ಕೆಲಸನೇ ಅದು. ಬುಧದಶೆ ಮಂಗಳ ಭುಕ್ತಿ, ಬುಧದಶೆಯಲ್ಲಿ 7, 11, 10 ಇದೆ, 1, 6, 8. ಓಕೆ, ನಕ್ಷತ್ರದಲ್ಲಿ ಕಾಂಬಿನೇಷನ್ ಅಲ್ಲಿ 10 ಬಂದಿದೆ. ಸ್ವಲ್ಪ ಬುಧದೇಶ ಸ್ಟ್ರಾಂಗ್ ಇಲ್ಲ. ಬುಧದೇಶದಲ್ಲಿ ಈಗ ಬರ್ತಕ್ಕಂತ ಭುಕ್ತಿ ಏನಾದರೂ ನಿಮಗೆ ಅನುಕೂಲಕರವಾಗಿರುತ್ತಾ ಮಂಗಳ ಅಂತ ನೋಡಿದಾಗ ಮಂಗಳನಲ್ಲಿ ಇದೆ. ಆದರೂ ಕೂಡ ಸೆಕೆಂಡರಿ ಲೆವೆಲ್ ಅಲ್ಲಿ, ಫಸ್ಟ್ ಲೆವೆಲ್ 11, ಸೆಕೆಂಡ್ ಲೆವೆಲ್ 6 ಬಂದ್ಬಿಟ್ಟಿದೆ. ಸೊ ಬಂದಿದ್ದು ಯಾವುದು ಸೆಟ್ ಆಗ್ತಾ ಇಲ್ಲ ನಿಮಗೆ. ನೀವು ಒಪ್ಕೊಂಡಿರೋದು ಯಾವುದು ಅವರು ಒಪ್ಕೊಳ್ಳೋದಿಲ್ಲ. ಅವ್ರು ಒಪ್ಕೊಂಡ್ರೆ ನಿಮ್ಗೆ ಯಾಕೋ ಸರಿ ಹೋಗ್ತಾ ಇಲ್ಲ ಮನೆತನ ಅಂತ ನೀವೇ ಕ್ಯಾನ್ಸಲ್ ಮಾಡ್ತೀರಾ. ಬಂದಿದ್ದನ್ನ ಒಪ್ಕೊಂಡ್ರೆ ಮಾತ್ರ ನಿಮ್ಮ ಜಾತಕದಲ್ಲಿ ಸೂಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಬಂದಿದ್ದನ್ನ ಒಳ್ಳೆಯ ಮನಸ್ಸಿಂದ ಪ್ರಾರ್ಥನೆ ಮಾಡಿ ಮಾಡಿಕೊಂಡ್ರೆ ಆಗತ್ತೆ, ಇಲ್ಲಾಂದ್ರೆ 40 ಕೂಡ ಇಲ್ಲಿ ಆಗೋದಿಲ್ಲ. ಅರ್ಥ ಆಯ್ತಾ? ದಯವಿಟ್ಟು ನನ್ನ ಮಾತು ಕೇಳಿ, ಕೇಳಿಸ್ಕೊಳ್ಳಿ. ಸುಮ್ಮನೆ ನೀವು ಎಳ್ದಾಡಬೇಡಿ. ಆ ಮನೆತನ ಅವ್ರು ಸರಿ ಇಲ್ಲ, ಊರವ್ರ ಮಾತೆಲ್ಲ ಕೇಳಬೇಡಿ. ನಿಮ್ಮ ಮನಸ್ಸಿಗೆ ಓಕೆ ಆಯ್ತಾ? ಜಾತಕ ನೋಡಿದಲೆ ಮದುವೆ ಆಗಿ ಖಂಡಿತ ಸಕ್ಸಸ್ ಇದೆ. ಕಿತ್ತೋಗೋ ಕಾಂಬಿನೇಷನ್ ಎಲ್ಲೂ ಇಲ್ಲ. ಅನುಮಾನವನ್ನು ಬಿಡಿ. ಅನುಮಾನಂ ಪೆದ್ದ ರೋಗಂ. ಕಾಂಬಿನೇಷನ್ ಅಲ್ಲಿ 7, 8, 12 ಅನುಮಾನ ಜಾಸ್ತಿ ಬರುತ್ತೆ ನಿಮಗೆ. ಇವ್ರು ಮಾಡ್ಕೊಂಡ್ರೆ ನಮ್ಗೇನಾರ ಸರಿ ಹೋಗುತ್ತಾ? ಇವ್ರು ಮಾಡ್ಕೊಂಡ್ರೆ ನಮ್ಗೇನಾರು ಪ್ರಾಬ್ಲಮ್ ಆಗುತ್ತಾ? ಈ ಅನುಮಾನದಲ್ಲೇ 7, 8, 12 ಇಸ್ ದಿ ಹೌಸ್ ಆಫ್ ಅನುಮಾನ. ಅನುಮಾನ ಹನುಮಾನಾಗ ಸ್ಮರಣೆ ಮಾಡಿ, ಶೀಘ್ರವಾಗಿ ಆಗುತ್ತೆ. ಯಾವುದೇ ಚಿಂತೆ ಇಲ್ಲ. ಸ್ವಲ್ಪ ಕಡಲೆಕಾಳು ದಾನ ಮಾಡಿ. ಈಗಲೇ ನೀವು ಮನಸ್ಸು ಮಾಡಿದ್ರೆ 3 ತಿಂಗಳು 4 ತಿಂಗಳ ಒಳಗಡೆ ಮದುವೆ ಆಗೋಗುತ್ತೆ. ಏನು ಪ್ರಾಬ್ಲಮ್ ಇಲ್ಲ. ಯಾವಾಗಲೂ ಒಂದ್ಸತಿ ನಮ್ಮ ಜಾತಕದಲ್ಲಿ ಮನಸ್ಥಿತಿನೂ ಕೂಡ ಒಂದು ನಿಜವಾದ ಪಾತ್ರ ವಹಿಸುತ್ತೆ. ಆ ಮನಸ್ಥಿತಿ ಒಳ್ಳೆ ಕಾಂಬಿನೇಷನ್ ಇದ್ರೂ ಕೂಡ ನಮಗೆ ಆ ಮನಸ್ಥಿತಿ ಮಾಡ್ಕೋಬಾರ್ದು ಅಂತ ಬರುತ್ತೆ. ಇದು ಒಂದು ಪಾಯಿಂಟ್ ಜ್ಯೋತಿಷ್ಯದಲ್ಲಿ ಹಲವಾರು ಕೂಡ ಹಲವಾರು ಜನ ಅದನ್ನು ಪರಿಗಣೆಗೆ ತಗೊಳ್ಳೋದಿಲ್ಲ ಜ್ಯೋತಿಷ್ಯರು. ನಾವು ಕಾಂಬಿನೇಷನ್ ನೋಡ್ತೀವಿ. ಕಾಂಬಿನೇಷನ್ ಇದೆ ಅಂತ ಬಂದಾಗ ಅಲ್ಲೆಲ್ಲೋ ಒಂದು ಕಡೆ 5 ಕಾಂಬಿನೇಷನ್ನು ಮತ್ತು 10 ಕಾಂಬಿನೇಷನ್ನು ಅದ್ರ ಜೊತೆ 7, 8, 12 ಕಾಂಬಿನೇಷನ್ನು ಸ್ವಲ್ಪ ಆಲೋಚನೆ ಅನುಮಾನ ದ್ವಂದ್ವಕ್ಕೆ ಮಾಡ್ಕೋಬೇಕೋ ಬೇಡವೋ. ಅನುಮಾನ ಆ ಮನೆತನ ಸರಿ ಇದೆಯೋ ಇಲ್ವೋ, ನಮ್ಗೆ ಅದು ಒಂದಿದ್ರೆ ಇನ್ನೊಂದಿರಲ್ಲ. ಎಲ್ಲವೂ ಕೂಡ ಪರಿಪೂರ್ಣವಾಗಿ ಯಾವುದೂ ಬರೋದಿಲ್ಲ. ಎಲ್ಲವೂ ಕೂಡ ಏನೋ ನ್ಯೂನ್ಯತೆ ಇದ್ದೇ ಇರುತ್ತೆ, ನಮ್ಮಲ್ಲೇ ನ್ಯೂನ್ಯತೆ ಇರುತ್ತೆ. ಇನ್ನು ನಾವು ಮಾಡ್ಕೊಳಕ್ ಹೋಗ್ಬೇಕಾದ್ರೆ ಇನ್ನು ನ್ಯೂನ್ಯತೆ ಇರಲ್ವಾ? ಅದನ್ನು ನಾವು ಅದನ್ನೆಲ್ಲ ಬಿಟ್ಟು ಒಳ್ಳೆಯದನ್ನು ನೋಡಿ ಖಂಡಿತ ನಾವು ಆಯ್ಕೆ ಮಾಡಿಕೊಂಡ್ರೆ ಸರಿಯಾಗಿರ್ತಕ್ಕಂಥ ವಯಸ್ಸಲ್ಲಿ ಮದುವೆ ಆದರೆ ಎಲ್ಲವೂ ನಮಗೆ ಮುಗಿಸ್ಕೊಂಡು ಆಧ್ಯಾತ್ಮಿಕ ಕಡೆ ಹೋಗೋದು ಭಾಳ ಇಂಪಾರ್ಟೆಂಟು. 34 ಆದರೂ ಕೂಡ ಇನ್ನೂ ಹುಡುಕ್ತಾ ಇದ್ದೀವಿ ಅಂದರೆ ಇನ್ನು ಮದುವೆ ಆಗಿ ನಿಮಗೆ ಆ ಒಂದು ಮಕ್ಕಳಾಗಿ ಆಮೇಲೆ ಮನೆ ವಿಚಾರ ಎಲ್ಲ ಸುಮ್ಮನೆ ಹೋಗುತ್ತೆ. ಸೊ 34 ಆದವರು, ಯಾಕಂದ್ರೆ 30 ದಾಟ್ತಾ ಇರೋರು ಜಾತಕಗಳು ನೋಡಬಾರ್ದು ಅಂತ ನನ್ನ ಅನುಭವದ ಮಾತು. 30 ವರೆಗೂ ಬೇಕಾದ್ರೆ ನೀವು ಜಾತಕಗಳು ನೋಡಿ ಸೆಟ್ ಆಗುತ್ತಾ? ಯಾಕಂದರೆ ಸೆಟ್ ಆಗೋದು ಏನಿಲ್ಲ, ಅಲ್ಲಿ ನಿಮ್ಮ ಹಣೆ ಬರ ಏನು ಬರ್ದಿರುತ್ತೋ ಅದು ಅದೇ ಆಗೋದು, ಅಂಥವರೇ ಬರೋದು. ಆ್ಯಕ್ಚುಲಿ ಈ ಮ್ಯಾಚ್ ಮೇಕಿಂಗ್ ಅನ್ನೋ ಕಾನ್ಸೆಪ್ಟೇ ಇಲ್ಲ ಜ್ಯೋತಿಷ್ಯದಲ್ಲಿ. ಈ ಮ್ಯಾಚ್ ಮೇಕಿಂಗ್ ಅನ್ನೋ ಕಾನ್ಸೆಪ್ಟೇ ಇಲ್ಲ ಜ್ಯೋತಿಷ್ಯ. ಅಂದಮೇಲೆ ಹಣೆ ಬರ ಬರ್ದಿಟ್ಟಿರಂದ್ಮೇಲೆ ಇಲ್ಲಿ ಮ್ಯಾಚಿಂಗ್ ಏನು ಮಾಡ್ತೀರಿ ನೀವು? ಆಲೋಚನೆ ಮಾಡಿ, ಮ್ಯಾಚಿಂಗ್ ಏನ್ರಿ ಮಾಡೋದು ಸರ್? ಜ್ಯೋತಿಷ್ಯ ಜಾತಕ ಅಂದರೆ ನಮ್ಮ ಹಣೆ ಬರ ಬರ್ದಿಟ್ಟಿದೆ ಸರ್, ಇನ್ನೇನು ಮ್ಯಾಚ್ ಮಾಡೋದು? ಹುಡುಕಿ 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 ಅಂಥದ್ದೇ ನಾವು ತಗಲಾಕೋತೀವಿ. ನಮ್ಮ ಜಾತಕ ಹೆಂಗಿದೆಯೋ ಹುಡುಕಿ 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 ಹಂಗೆ ತಗಲಾಕೋತೀವಿ. ಹಂಗೆ ತಗಲಾಕೊಂಡ ಮೇಲೆ ಎಲ್ಲೋ ಒಂದು ಕಡೆ ಸಮಸ್ಯೆ ಬಂದಾಗ ಈ ಜ್ಯೋತಿಷ್ಯ ಸುಳ್ಳು, ಇಷ್ಟು ಪಾಯಿಂಟ್ಸ್ ಬಂತು, ನೀವೇ ಹೇಳ್ತೀರಾ, ನೀವೇ ಹೇಳ್ತು. ಸಮಾಧಾನದಿಂದ ಏನು ನೋಡಬೇಕು, ನಿಮಗೇನು ಬೇಕೋ ಆ ಕ್ರೈಟೀರಿಯಾ ಹುಡುಗಿಲಿದೆಯಾ, ಆ ಹುಡುಗಿಗೆ ಹುಡುಗನಲ್ಲಿ ಏನೇನು ಕ್ರೈಟೀರಿಯಾ ಅದಿದೆಯಾ, ಅಷ್ಟು ನೋಡ್ಕೊಂಡ್ರೆ ಅದೇ ಮ್ಯಾಚ್ ಮೇಕಿಂಗು. ಇನ್ನು ಮಿಕ್ಕಿದ ಜಾತಕದಲ್ಲಿ ಏನಿದೆಯೋ ಮುಂದೆ ನಡೆದೇ ನಡೆಯುತ್ತೆ. ಸಂಕಲ್ಪ ಮಾಡ್ಕೋಬೇಕು. ಅದು ಜಾತಕದಲ್ಲಿ ಏನೇ ಇರಲಿ ಅದನ್ನು ಮೀರಿ ನಾವು ಸ್ಟ್ರಾಂಗ್ ಆಗಿರ್ತೀವಿ ಅಂತ ಅಂದ್ಕೊಂಡ್ರೆ ಯಾವುದೂ ಏನಾಗಲ್ಲ. ವಿಲ್ ಪವರ್, ಎಸ್ಪೆಷಲಿ ರಿಲೇಷನ್ಶಿಪ್ಪಲ್ಲಿ ಮಾತ್ರ ನಾನು ಮಾತಾಡ್ತಾ ಇರೋದು, ಫೈನಾನ್ಸಲ್ಲಿ ಇಲ್ಲ. ನಮ್ಮ ಜಾತಕದಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಬ್ಬರೊಬ್ಬರಿಗೆ ಹೊಂದಾಣಿಕೆ ಆಗುತ್ತಾ ಅನ್ನೋದು, ಎಂಗೇಜ್ಮೆಂಟ್ ಏನಕ್ಕೆ ಮಾಡ್ತಾ ಇದ್ರು ಅಂದರೆ ಫಸ್ಟ್ ಇವರು ಅರ್ಥ ಮಾಡ್ಕೊಳ್ರಿ ಅಂತ. ಎಂಗೇಜ್ಮೆಂಟ್ ಇಡ್ತಾ ಇದ್ದಿದ್ದ ಕಾರಣನೇ ಅದು. ಈಗಿನ ಕಾಲದಲ್ಲಿ ಈ ಸಮಾಜ ಏನಾಗಿದೆ, ಬುಧನ ಸಮಾಜ, ಎಂಗೇಜ್ಮೆಂಟ್ ಆಗಿದೆ ಕಟ್ಟಾಗ್ಬಿಟ್ಟಿದೆ ಅಂತ ಬೇಡ, ಎಂಗೇಜ್ಮೆಂಟ್ ಆಗಿದೆ ಕಟ್ಟಾಗ್ಬಿಟ್ಟಿದೆ ಬೇಡ. ಎಂಥ ದರಿದ್ರದವರು ಅಂತಂದರೆ ನಮಗಂತೂ ಹೇಳಕ್ಕೆ ಸಾಧ್ಯ ಇಲ್ಲ. ತಲೆ ಕೆಡಿಸ್ಕೋಬೇಡಿ, ಕಲಿಯುಗ ಹಂಗೆ ಅದು ಹಾಳಾಗುತ್ತೆ, ನಗ್ತಾ ಇರಿ, ಹಾಳಾಗ್ತಾ ಇರಲಿ, ಏನು ಮಾಡೋಕ್ಕಾಗಲ್ಲ. ಜನ ಮರಲೋ ಜಾತ್ರೆ ಮರಲೋ ಬನ್ನಿ, ಯಾರ್ಯಾರಿಗೆ ಅದೃಷ್ಟ ಇದೆ, ಯಾರ್ಯಾರಿಗೆ ಖುಷಿ ಇದೆ, ಜಾಯ್ನ್ ಆಗಿ ನಕ್ಷತ್ರ ನಾಡಿ ಕಲೀರಿ. ನಮ್ಮ ನಮ್ಮ ಜೀವನ ಅಟ್ಲೀಸ್ಟು, ಯಾಕಂದರೆ ಪ್ರತಿಯೊಬ್ಬ ಮನುಷ್ಯರಲ್ಲಿ 1 ಕೋಟಿ ಜನ ಇದ್ದರೂ ಕೂಡ ನಿಮ್ಮ ಜೀವನ, ನಿಮ್ಮ ಆತ್ಮ, ನಿಮ್ಮ ದೇಹ ನಿಮ್ದು ಒಂದೇ. ಯಾಕಂದರೆ ಸಿಂಗಲ್ ಪೀಸ್, ನಾವೆಲ್ಲ ಒಂದೇ ಪೀಸ್ ಬಂದಿರೋದು. ಈ ಸಿಂಗಲ್ ಪೀಸ್ನ ನೀವೇ ನೋಡ್ಕೋಬೇಕು. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.